ಹರೇ ರಾಮ. ಈಶ್ವರು ಗುರುರಾತ್ಮೇತಿ ಮೂರ್ತಿ ಭೇದ ವಿಭಾಗಿನಿ ವ್ಯೋಮವದ್ವ್ಯಾಪ್ತ ದೇಹಾಯ ದಕ್ಷಿಣಾಮೂರ್ತಯೇ ನಮಃ. ಇದು ಯಾಕೆ ಹೀಗಾಯಿತು? ಋಷ್ಯಶೃಂಗರು ಪರಿಶುದ್ಧರಾಗಿ ವನಮಧ್ಯದಲ್ಲಿ ಆಶ್ರಮದಲ್ಲಿ ವಾಸ ಮಾಡ್ತಾ ಇದ್ರಲ್ಲ, ಪ್ರಪಂಚದ ಅತ್ಯಂತ ಶುದ್ಧ ಬ್ರಹ್ಮಚರ್ಯವನ್ನು ಅವರು ಆಚರಿಸ್ತಾ ಇದ್ರಲ್ಲ, ಹೀಗಿರುವಾಗ ಪೇಟೆ ಗಾಳಿ ಯಾಕೆ ಅವ್ರ ಮೇಲೆ ಬೀಸ್ತು? ಅವ್ರ ಪಾಡಿಗೆ ಅವರು ಇದ್ದವ್ರ ಮೇಲೆ ಅವ್ರು ಇರುವಲ್ಲೇ ಹೋಗಿ ಯಾಕೆ ಈ ಗಾಳಿ ಬೀಸಬೇಕು? ಯಾಕೆ ಅವರನ್ನು ಡೈಲ್ಯೂಟ್ ಮಾಡೋ ಪ್ರಯತ್ನ ನಡೀತು ಅಂತ. ಅದಕ್ಕೆ ನಮ್ಗೆ ಬೇರೆ ಬೇರೆ ಹತ್ರ ಅನ್ನಿಸ್ತದೆ, ನಮಗೆ ಹೀಗಾಗ್ಬೋದಿತ್ತೇನೋ, ಹಾಗಾಗ್ಬೋದಿತ್ತೇನೋ, ಹಾಗ್ಯಾಕಾಗಬೇಕು, ಹೀಗೆ ಯಾಕಾಗಬೇಕು? ಅವರಿಗೆ ಏನೋ ತಿನ್ನಿಸಿ, ಏನೋ ಕುಡಿಸಿ, ಅದರಿಂದ ಹೆಚ್ಚು ಕಮ್ಮಿ ಓಡಿಸ್ಕೊಂಡು ಬಂದಾಗೆ ಆ ಥರ ಕರ್ಕೊಂಡು ಬಂದು ಅಂಗರಾಜ್ಯಕ್ಕೆ, ಸರಿಯಾ ಹಾಗೆಲ್ಲ ಮಾಡಿದ್ದು ಅಂತ ನಮಗೆ ಪ್ರಶ್ನೆಗಳು ಬರ್ತವೆ. ಆದರೆ ಇದು ಮಹಾಭಾರತದ ಕಥೆ, ರಾಮಾಯಣದಲ್ಲೂ ಕೂಡ ಈ ಕಥೆ ಇದೆ, ಉತ್ತರ ರಾಮಾಯಣದಲ್ಲಿದೆ. ಇದಕ್ಕೆ ಈ ಪ್ರಶ್ನೆಗೆ ಉತ್ತರ ರಾಮಾಯಣದಲ್ಲಿದೆ. ಉತ್ತರ ಎಲ್ಲಿದೆ ಅಂದರೆ ರಾಮಾಯಣದ ತುಂಬ ಆರಂಭದಲ್ಲೇ ಇದೆ. ಇದೆಲ್ಲ ಪೂರ್ವ ನಿಶ್ಚಿತ ಅಂತ, ಇದೆಲ್ಲ ಅವನ ಸಂಕಲ್ಪ ಅಂತ, ಅವನ ಇಚ್ಛೆ ಅಂತ, ಅವನ ಯೋಜನೆ ಇದೊಂದು ಅಂತ, ಮೇಲೆ ಕುಡಿತವನ ಯೋಜನೆ ಆಗಿತ್ತು ಇದೊಂದು ಅಂತ. ಅದನ್ನು ಬದಲಾಯಿಸೋಕೆ ಯಾರೆಂದ್ರೆ ಸಾಧ್ಯ ಇಲ್ಲ, ಅದು ಹಾಗೇ ನಡೆಯೋದದು, ಅದು ವ್ಯತ್ಯಾಸ ಆಗೋದಿಲ್ಲ. ಕೆಲವು ಸಂಗತಿಗಳು ಸುಲಭವಾಗಿ ಬದಲಾವಣೆ ಮಾಡಲಿಕ್ಕೆ ಬರ್ತವೆ, ಕೆಲವು ಸಂಗತಿಗಳನ್ನು ಕಷ್ಟಪಟ್ಟು ಬದಲಾವಣೆ ಮಾಡ್ಬೋದು, ಕೆಲವು ಸಂಗತಿಗಳನ್ನು ಬದಲಾವಣೆ ಮಾಡೋಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಅಷ್ಟು ದೊಡ್ಡ ಯೋಜನೆಯೊಂದು ನಡೀತಾ ಇರ್ತದೆ ಅಂತ, ಅದರ ಅಂಗವಾಗಿ ಎಲ್ಲ ಕೆಲಸ, ಎಲ್ಲ ಶಕ್ತಿಗಳು ಕೆಲಸ ಮಾಡ್ತಾ ಇರ್ತವೆ, ಎಲ್ಲ ಪಾತ್ರಗಳು ಪಾತ್ರ ವಹಿಸ್ತಾ ಇರ್ತವೆ, ಅದು ಬದಲಾಗೋದಿಲ್ಲ ಅಂತ. ಹಾಗಾಗಿ ಇದು ಹೀಗೆ ಆಗಬೇಕಿತ್ತಿದ್ದು ಅಂತ. ಇದು ಅವನ ಯೋಜನೆ ಅಂತ ಗೊತ್ತಾಗೋದು ನಮಗೆ ಎಲ್ಲಿ, ಹೇಗೆ ಅಂದರೆ ಇದನ್ನು ಯಾರೂ ಹೆಚ್ಚು ಜನ ಗಮನಿಸಿಲ್ಲ, ಇದನ್ನು ವ್ಯಾಖ್ಯಾನಗಳಾಗಲಿ ಆಮೇಲೆ ಒಂದು ಕೃತಿಗಳಾಗಲಿ ಯಾರೂ ಹೆಚ್ಚು ಗಮನಿಸಿಲ್ಲ. ಅದನ್ನು ರಾಮಾಯಣದ ಆರಂಭದಲ್ಲಿ ಅಲ್ಲಿ ದಶರಥನ ವರ್ಣನೆ ಬರುತ್ತೆ, ಅವನ ಪತ್ನಿಯರ ವರ್ಣನೆ ಬರುತ್ತೆ, ಮಂತ್ರಿಗಳ ವರ್ಣನೆ ಬರುತ್ತೆ, ಪ್ರಜೆಗಳ ವರ್ಣನೆ ಬರುತ್ತೆ, ಅಯೋಧ್ಯೆಯ ವರ್ಣನೆ ಬರುತ್ತೆ, ಕೋಸಲದ ವರ್ಣನೆ ಬರುತ್ತೆ, ಆ ವಂಶದ ವರ್ಣನೆ ಬರುತ್ತೆ. ಇದೆಲ್ಲ ಆದಮೇಲೆ ಕತೆ ಪ್ರಾರಂಭ ಆಗೋದು ಎಲ್ಲಿಂದ ಅಂದರೆ ದಶರಥನಿಗೆ ಮಕ್ಕಳಿರಲಿಲ್ಲ ಅಂತ, ಅಲ್ಲಿಂದ ಪ್ರಾರಂಭ ಆಗುತ್ತೆ ಕತೆ. ಬಹಳ ಕಾಲ ಆಗೋಯಿತು ಅವನಿಗೆ ಮಕ್ಕಳಿಲ್ಲದೆ, ವೃದ್ಧಾಪ್ಯವೇ ಬಂದುಬಿಟ್ಟಿತ್ತು. ಮಕ್ಕಳನ್ನು ಹಂಬಲಿಸಿ ಹಂಬಲಿಸಿ ಅದಕ್ಕಾಗಿ ನಾನಾ ಬಗೆಯ ಪ್ರಯತ್ನಗಳನ್ನು ಮಾಡಿ ಫಲಿಸದೆ ಮುಪ್ಪೇ ಬಂದುಬಿಟ್ಟಿತ್ತು. ಆಗ ಇದ್ದಕ್ಕಿದ್ದಾಗ ಅವನಿಗೆ ಒಂದು ದಿನ ಅನ್ನಿಸ್ತು, ಅವನಿಗೆ ಅನ್ನಿಸ್ತು, ಏನು ಅನ್ನಿಸ್ತು ಅಂದರೆ ಯಾಕೆ ನಾನು ಅಶ್ವಮೇಧ ಮಾಡಬಾರ್ದು, ಸಂತಾನಕ್ಕಾಗಿ ನಾನು ಯಾಕೆ ಅಶ್ವಮೇಧವನ್ನು ಮಾಡಬಾರ್ದು ಅಂತ ಅವನಿಗೆ ಅನ್ನಿಸ್ತು. ಅನ್ನಿಸಿದ ಕೂಡಲೇ ಅವನು ಸುಮಂತ್ರನನ್ನು ಕರೆದ, ಅವನು ಮುಖ್ಯಮಂತ್ರಿಯೂ ಹೋದು ಮತ್ತು ಸೂತನು ಹೋದು, ಸಾರಥ್ಯ ಹೋದು, ಅವನು ಎರಡು ಹೋದು, ಸಾರಥ್ಯ ಹೋದು, ಮಂತ್ರಿಯೂ ಹೋದು, ಮಂತ್ರಿಗಳ ಪೈಕಿಯಲ್ಲಿ ಅವನು ಮುಖ್ಯ. ಹಾಗೆ ಅವನನ್ನು ಕರೆದ, ಅವನ ಮೂಲಕ ಪುರೋಹಿತರುಗಳನ್ನು ಕರೆದ, ಎಂಟು ಜನ ಅವನ ಪುರೋಹಿತರಿದ್ರಲ್ಲ, ವಸಿಷ್ಠರು ವಾಮದೇವರು ಮೊದಲಾಗಿರ್ತಕ್ಕಂಥ ಎಂಟು ಜನ ಪುರೋಹಿತರು, ಅವ್ರನ್ನ ಕರೆದು ಅವ್ರ ಮುಂದೆ ವಿಷಯವನ್ನು ಮಂಡನೆ ಮಾಡಿದ. ಅವರೆಲ್ಲರೂ ಹೇಳಿದ್ರು ಇದನ್ನು ಮಾಡು ನೀನು, ಇದರಿಂದ ಒಳ್ಳೆಯದಾಗ್ತದೆ ಅಂತ. ವಸಿಷ್ಠಾದಿ ಅಷ್ಟ ಗುರುಗಳು, ಅಷ್ಟ ಪುರೋಹಿತರು ಅವರು ರಾಜನಿಗೆ ಹೇಳಿದರು. ಸರಿ, ರಾಜ ಬಂದು ರಾಣಿಯರಿಗೆ ಹೇಳಿದ, ಸಂತಾನಕ್ಕೋಸ್ಕರ ಬಗ್ಗೆ ಅಶ್ವಮೇಧ ಯಜ್ಞ ಮಾಡ್ತೇನೆ ನಾನು. ಅವರಿಗೆಲ್ಲ ತುಂಬ ಸಂತೋಷ ಆಯಿತು. ಇದಾದ ಮೇಲೆ ಒಂದು ಘಟನೆ ನಡೀತದೆ ಅಲ್ಲಿ ಅಂತ. ಆ ಘಟನೆ ಏನು ಅಂದರೆ, ಅವನ ಏಕಾಂತ ಭವನದಲ್ಲಿ, ಅವನ ಅಂತಃಪುರದಲ್ಲಿ ದಶರಥನ ಇರುವಾಗ ಅಲ್ಲಿ ಬಂದು ಸುಮಂತ್ರ ಭೇಟಿ ಮಾಡ್ತಾನೆ ದಶರಥನನ್ನು. ಏತಚ್ಛುತ್ವ ರಹಸ್ಸೂತೋ ರಾಜಾನಮಿದಂ ಅಬ್ರವೀತ್. ಆವರೆಗಿನ ವಿದ್ಯಮಾನಗಳನ್ನು ಅವಲೋಕಿಸಿದ ಸುಮಂತ್ರನಿಗೆ ಏನೋ ನೆನಪಾಗಿದೆ. ಇಷ್ಟು ವರ್ಷ ನೆನಪಾಗದೆ ಇರುವಂಥದ್ದು ಒಂದು ಘಟನೆ ಇದ್ದಕ್ಕಿದ್ದಾಗ ಅವನಿಗೆ ನೆನಪಾಗಿದೆ. ಯಾವಾಗಲೂ ನೆನಪಾಗಬೇಕಾಗಿತ್ತು ಲಾಜಿಕ್ ದೃಷ್ಟಿಯಿಂದ, ಯಾವತ್ತೂ ಅವನು ಹೇಳಬೇಕಾಗಿತ್ತು ಆ ಮಾತನ್ನು, ಆದರೆ ಅದು ಮರೆತೇ ಹೋಗಿದೆ. ಅದು ಹಾಗೆ ಆಗೋದಲ್ವಾ, ಈಗ ಮೋಸ್ಟ್ ಇಂಪಾರ್ಟೆಂಟ್ ಅಂತ ವಿಷಯ ಅದೇ ಮರೆತು ಹೋಗೋದು. ಯಾವಾಗಲೂ ನಾವು ಮಕ್ಕಳ ಬಗ್ಗೆ ಯಾವಾಗಲೂ ಹೇಳ್ತಾ ಇರ್ತೇವೆ, ಪಾಪ ಆ ಮರವಿನ ಶಕ್ತಿ, ನೆನಪಿನ ಶಕ್ತಿ ಅಂತ ಇರೋ ಹಾಗೆ ಮರವಿನ ಶಕ್ತಿ ಅಂತಲೂ ಒಂದಿದೆ. ಅದು ಅವರು ಯಾವಾಗ ಕೆಲಸ ಮಾಡುತ್ತೆ ಅಂದರೆ ಎಕ್ಸಾಮ್ ಹಾಲಿಗೆ ಹೋಗಿ ಕೂತು ಕೂಡಲೇ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ ಅಂತ. ಎಲ್ಲ ಮರೆತೋಗಿರುತ್ತೆ ಓದಿದ್ದೆಲ್ಲ ಅಂತ. ಅವ್ರು ಹೊರಗೆ ಬರ್ತಿರೋ ಹಾಗೆ ಒಂದೊಂದೇ ನೆನಪಾಗುತ್ತೆ ಎಲ್ಲವೂ ಕೂಡ ಅಂತ.
ಅದ್ಯಾಕೆ ಅಂದರೆ ಅದು ಟೆನ್ಷನ್ ಅಂತ ಒಂದು ಭೂತ ಕೆಲಸ ಮಾಡುತ್ತೆ ಎಲ್ಲೋ ಕೂತಾಗ. ಆ ಟೆನ್ಷನಿಂದ ಎಲ್ಲ ಮರೆತು ಹೋಗೋದು. ಇನ್ನು ಪರೀಕ್ಷೆ ಮುಗಿದು ಹೊರಗೆ ಹೋದ್ಮೇಲೆ ಟೆನ್ಷನ್ ಇನ್ನೇನು ಆಗೋದಲ್ಲ, ಹಾಗೆ ಆಗಿದೆ ಅನಾಹುತ. ಹಾಗಾಗಿ ಟೆನ್ಷನಲ್ಲಿ ಹೋಗಿದೆ ಅಲ್ವಾ, ನೆನಪಾಗುತ್ತೆ ಎಲ್ಲ ಉತ್ತರಗಳು ಅಂತ. ಇದು ವಿಚಿತ್ರ ಘಟನೆ ಇದೊಂದು ಅಂತ. ಏನೋ ಮರೆತು ಹೋಗಿದ್ದು ಇದ್ದಕ್ಕಿದ್ದ ನೆನಪಾಗಿದೆ. ಹೋಗಿ ರಾಜನ ಏಕಾಂತ ಭವನದಲ್ಲಿ ಅವನ ಅಂತಃಪುರದಲ್ಲಿ ಒಬ್ಬನನ್ನು ಭೇಟಿ ಮಾಡಿ ಪ್ರಧಾನಮಂತ್ರಿ ಸುಮಂತ್ರ ಹೇಳ್ತಾ ಇದ್ದಾನೆ ರಾಜನಿಗೆ. ರಾಜನಿಗೆ ಏನಂದರೆ, ಶೂಯತಾಂ ತತ್ ಪುರಾವೃತ್ತಂ ಪುರಾಣೇ ಚ ಮಯಾಶ್ರಿತಂ. ಇವರು ಹೇಳಿದ್ರಲ್ಲ ವಸಿಷ್ಠಾದಿಗಳು ಮತ್ತು ತಾವುಗಳು ಮಾತಾಡ್ಕೊಂಡ್ರಲ್ಲ ಅಶ್ವಮೇಧ ಯಜ್ಞ ಅಶ್ವಮೇಧ ಯಜ್ಞ ಅಂತ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಷಯ ನನ್ನ ನೆನಪಾಗ್ತಾ ಇದೆ. ಒಂದು ಹಳೆಯ ಘಟನೆ, ಆದರೆ ಈಗ ಸಂಬಂಧಪಟ್ಟಿರುವಂಥದ್ದು, ಒಂದು ಪ್ರಕೃತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಹಳೆಯ ಘಟನೆ ಇದ್ದಕ್ಕಿದ್ದಾಗ ನೆನಪಾಯಿತು. ನನಗೆ ಯಾವುದೋ ಋಷಿಗಳ ಮೂಲಕ ಅವನಿಗೆ ಮಾಹಿತಿ ಬಂದಿರುವಂಥದ್ದು ಅದು ಸುಮಂತ್ರನಿಗೆ. ಅದು ತ್ರೇತಾಯುಗ ನಡೀತಾ ಇರೋದು. ಆ ಇವನು ನೆನಪಾಗಿರೋ ಘಟನೆ ಕೃತಯುಗದ್ದು. ಸನತ್ ಕುಮಾರೋ ಭಗವಾನ್ ಪೂರ್ವಂ ಕಥಿತಮಾನ್ ಕಥಾಂ. ಕೃತಯುಗದಲ್ಲಿ ಒಂದು ಘಟನೆ, ಒಂದು ಸಭೆ ಅದು, ಋಷಿಗಳ ಸಭೆ ಅದು. ಆ ಋಷಿಗಳ ಸಭೆಯನ್ನು ಉದ್ದೇಶಿಸಿ ಸನತ್ ಕುಮಾರರು ಮಾತಾಡ್ತಾ ಇದ್ದಾರೆ. ಸನತ್ ಕುಮಾರ್ ಅಂದರೆ ಐದು ಜನ ಏನವರು, ನಿತ್ಯಕುಮಾರರು. ಸನಕ, ಸನಂದನ, ಸನಾತನ, ಸನತ್ ಸುಜಾತ ಮತ್ತು ಸನತ್ ಕುಮಾರ್ ಎಂಬ ಐವರು ನಿತ್ಯ ಬ್ರಹ್ಮಚಾರಿಗಳು. ಅದೇ ಮತ್ತೆ ಬಂತು ಬ್ರಹ್ಮಚಾರ್ಯ, ನಿತ್ಯಕುಮಾರರು. ಅದು ಈ ಒಂದು ಬ್ರಹ್ಮಚಾರ್ಯ ಕಥೆ ಇನ್ನೊಂದು ಬ್ರಹ್ಮಚಾರ್ಯ ಹೇಳಬೇಕು ಅಂತ. ಆ ಐವರಲ್ಲಿ ಐದನೆಯ ಸನತ್ ಕುಮಾರ. ಅವರು ಯಾವಾಗಲೂ 5 ವರ್ಷ ಬಂತು ಅವರಿಗೆ ಅಂತ. ಅಂದರೆ 5 ವರ್ಷದ ಪ್ರಾಯದಲ್ಲಿ ಹೇಗಿರಬೇಕು ಶರೀರ, ಹಾಗೇ ಇರೋದು ಯಾವಾಗಲೂ ಅವರಿಗೆ ಅಂತ. ದೇವತೆಗಳಿಗೆ ನಿತ್ಯ ಪಂಚವಂಶತಿ ವಾರ್ಷಿಕ 25 ವರ್ಷದ ವಯಸ್ಸು ನಿತ್ಯವಾಗಿರ್ತದೆ ಅವರಿಗೆ, ದೇವತೆಗಳಿಗೆ. ಈ ಸನಕಾದಿ ಪಂಚಕುಮಾರರಿಗೆ 5 ವರ್ಷ ವಯಸ್ಸು ಯಾವಾಗಲೂ ಅಂತ. ಅದು ಅದ್ಭುತವಾಗಿರ್ತಕ್ಕಂಥ ಪಂಚಕ ಬಿಡಿ ಸನಕಾದಿ ಪಂಚಕ. ನಾವು ಚಾತುರ್ಮಾಸದ ಮೊದಲಿನಿಂದ ಪೂಜೆ ಮಾಡ್ತೇವೆ ಅವರದ್ದು ವ್ಯಾಸ ಪೂಜೆ ಸಮಯದಲ್ಲಿ. ಅವರ ಪೈಕಿ 5ನೇವರಾದ ಸನತ್ ಕುಮಾರರು ಋಷಿಗಳ ಒಂದು ಸಭೆಯನ್ನು ಉದ್ದೇಶಿಸಿ ದೇವಯುಗದಲ್ಲಿ ಕೃತಯುಗದಲ್ಲಿ ಮಾತಾಡ್ತಾ ಇದ್ದಾರೆ. ಆ ವರ್ತಮಾನ ತ್ರೇತಾಯುಗದಲ್ಲಿ ಸುಮಂತ್ರನಿಗೆ ಬಂದಿದೆ. ಆ ವರ್ತಮಾನ ಸುಮಂತ್ರನಿಗೆ ಯಾಕೆ ಬರಬೇಕು ಅಂದರೆ ಪ್ರಕೃತಕ್ಕೆ ಸಂಬಂಧಪಟ್ಟಿರುವಂಥದ್ದು ಅಂತ. ಅಲ್ಲಿ ಸನತ್ ಕುಮಾರರು ಭವಿಷ್ಯದಲ್ಲಿ ದಶರಥನೆಂಬ ರಾಜ ಹುಡ್ತಾನೆ ಇಕ್ಷ್ವಾಕು ವಂಶದಲ್ಲಿ. ಅವನ ಅಯೋಧ್ಯೆಯನ್ನು ಆಡ್ತಾನೆ. ಅವನಿಗೆ 3 ಪತ್ನಿಯರು, ಮಕ್ಕಳಿರೋದಿಲ್ಲ. ಅವನಿಗೆ ಮಕ್ಕಳಾಗ್ತವೆ ಅಂತ. ಮಕ್ಕಳಾಗೋದು ಹೇಗೆ ಅನ್ನುವಾಗ ಶುರು ಮಾಡಿದ ಕಥೆ ಮಾತ್ರ ಋಷಿಶೃಂಗರಿದ್ದು. ಅದಕ್ಕೆ ಹೇಳಿದ್ದು ನಾವು ಅಂತಂದರೆ, ಒಂದು ಘಟನೆಗೆ ಒಂದೇ ಉದ್ದೇಶವಲ್ಲ, ಎಲ್ಲೋ ಮುಂದೆ ಉದ್ದೇಶ ಇರ್ತದೆ ಅದಕ್ಕೆ ಅಂತ. ಅದಕ್ಕೆ ಪೂರ್ವಕವಾಗಿ ಮೊದಲು ಘಟನೆ ನಡೀತದೆ ಅಂತ. ಋಷೀಣಾಂ ಸನ್ನಿಧೌ ರಾಜನ್ ತವ ಪುತ್ರಾಗಮಂ ಪ್ರತಿ. ಋಷಿಗಳ ಸನ್ನಿಧಿಯಲ್ಲಿ ಸನತ್ ಕುಮಾರರು ನಿನಗೆ ಮಕ್ಕಳಾಗುವ ವಿಷಯದಲ್ಲಿ ಮಾತಾಡ್ತಾ ಇದ್ದಿದ್ದು ಯುಗ ಕಳೆದ ಮೇಲೆ ನನ್ನ ಗಮನಕ್ಕೆ ಬೇರೆಯಾದ ಋಷಿಗಳ ಮೂಲಕವಾಗಿ ಬಂತು ಅಂತ. ಅವರು ಕಾಶ್ಯಪಸ್ಯದ ಪುತ್ರೋಸ್ತಿ ವಿಭಾಂಡಕ ಯಶಸ್ವತ ಅಂತ ಶುರು ಮಾಡ್ತಾರೆ ಸನತ್ ಕುಮಾರರು. ಕಾಶ್ಯಪರಿಗೊಬ್ಬರು ಒಬ್ಬ ಮಗ ವಿಭಾಂಡಕ ಅಂತ. ಆ ವಿಭಾಂಡಕನಿಗೆ ಪ್ರಖ್ಯಾತನಾದ ಋಷ್ಯಶೃಂಗನ ಎಂಬ ಬ್ರಹ್ಮಚಾರಿ ಪುತ್ರ ಇರ್ತಾನೆ ಅಂತ ಕಥೆ ಶುರು ಮಾಡಿ ಇಡೀ ಕಥೆ ವಿಸ್ತಾರವಾಗಿ ಹೇಳ್ತಾರೆ. ಇದು ನಿನ್ನೆವರೆಗೂ ನಾವೇನು ಹೇಳಿದ್ವು ಕಥೆಯನ್ನು, ಆ ಕಥೆಯನ್ನು ವಿಸ್ತಾರವಾಗಿ ಹೇಳ್ತಾರೆ. ಅವನು ಅತ್ಯಾಶ್ಚರ್ಯಕರವಾಗಿ ಅತಿ ವಿಚಿತ್ರವಾಗಿ ಋಷ್ಯಶೃಂಗರು ಜನಿಸಿದ್ದು ವಿಭಾಂಡಕರಿಗೆ. ಆಮೇಲೆ ಸವನೇ ನಿತ್ಯ ಸಮೃದ್ಧ, ವನದಲ್ಲಿ ಒಬ್ಬನೇ ತಂದೆ ಜೊತೆಗೆ ಬೆಳೆದಿದ್ದು, ಪ್ರಪಂಚದ ಗಾಳಿ ಗಂಧ ಇಲ್ಲದೆ ಶುದ್ಧವಾಗಿ ಬೆಳೆದಿದ್ದು, ಶುದ್ಧ ಬ್ರಹ್ಮಚರ್ಯದಲ್ಲಿ ಬೆಳೆದಿದ್ದು. ಅಂಗರಾಜ್ಯದ ಬರಗಾಲ, ಅಂಗರಾಜನಿಗೆ ಉಪದೇಶ ಮಾಡಿದ್ದು ಇನ್ಯಾವುದೋ ಮಹರ್ಷಿಗಳು, ಋಷ್ಯಶೃಂಗರು ಬಂದರೆ ಮಳೆ ಬರ್ತದೆ ಅಂತ ಕರ್ಕೊಂಡು ಬರಲಿಕ್ಕೆ ಉಪಾಯ. ಅವರು ಮುಗ್ಧ ಋಷ್ಯಶೃಂಗರನ್ನು, ಪರಮಜ್ಞಾನಿ, ಪರಿಪೂರ್ಣ ಬ್ರಹ್ಮಜ್ಞಾನಿ, ಆದರೆ ಮುಗ್ಧ ಪ್ರಪಂಚ ವ್ಯವಹಾರದ ವಿಷಯದಲ್ಲಿ ಆಗಿರ್ತಾರೆ. ಕೆಲವರು ತುಂಬ ಜ್ಞಾನಿಗಳಾಗಿರ್ತಾರೆ, ಆದರೆ ಲೋಕ ವ್ಯವಹಾರದ ವಿಷಯದಲ್ಲಿ ತುಂಬ ಮುಗ್ಧ ಆಗಿರ್ತಾರೆ. ನಿಮ್ಗೆ ಎಡಿಸನ್ ಕಥೆ ನೆನಪಾಗ್ತದೆ, ಥಾಮಸ್ ಆಲ್ವಾ ಎಡಿಸನ್. 1000 ಗಟ್ಟಲೆ ವಿಚಿತ್ರವಾಗಿರ್ತಕ್ಕಂಥ ಆವಿಷ್ಕಾರಗಳನ್ನು ಮಾಡಿರುವಂಥ ವ್ಯಕ್ತಿ. ಈ ಬಲ್ಬ್ ಕಂಡು ಹಿಡಿದು ಕೂಡ ಆತನೇ ತಾನೆ, ಥಾಮಸ್ ಆಲ್ವಾ ಎಡಿಸನ್. ಆ ಪುಣ್ಯಾತ್ಮ ಪ್ರಯೋಗಾಲಯದಲ್ಲಿ ಪ್ರಯೋಗ ಮಾಡಿದೆ ದಿನ ಇಡಿ. ಮಾಡುವಾಗ ಅವನಿಗೆ ಬೆಕ್ಕು ಭಾಳ ಪ್ರೀತಿ, ಒಂದು ಬೆಕ್ಕಿತ್ತು ಅವನ ಜೊತೆಗೆ, ಬೆಕ್ಕು ಭಾಳ ಇಷ್ಟ ಅವನಿಗೆ. ಅದಕ್ಕೆ ಬೆಕ್ಕಿಗೆ ಬರೋಕ್ಕಾಗ್ತಿರ್ಲಿಲ್ಲವಲ್ಲ, ಪ್ರಯೋಗಾಲಯದಲ್ಲಿ ಪ್ರಯೋಗ ಮಾಡ್ತಾ ಇರೋ ಹೊತ್ತಲ್ಲಿ ಬೆಕ್ಕು ಬರಬೇಕು ಅಂದರೆ ಪಾಪ ತೊಂದರೆ ಅದಕ್ಕೆ ಅಂತ.
ಅದಕ್ಕೆ ಏನು ಮಾಡಿದ್ನಂತೆ ಅಂದರೆ ಒಂದು ತೂತು ಕೊರೆದಿಟ್ಟಿತ್ತು, ದೊಡ್ಡ ತೂತು, ಬೆಕ್ಕು ಬರುವಷ್ಟು ದೊಡ್ಡ ತೂತು ಕೊರೆದಿಟ್ಟು ಅದರ ಮೂಲಕ ಬೆಕ್ಕು ಬೇಕಾದಾಗ ಬರಬೇಕು, ಬೇಕಾದಾಗ ಹೋಗಬೇಕು ಅಂತ ಅವಕಾಶ ಇರೋ ಥರ ವ್ಯವಸ್ಥೆ ಮಾಡಿ ಹಾಗೆ ನಡೀತು ಸುಮಾರು ಕಾಲ. ಅದು ಖುಷಿ ಕಂಡಾಗ ಬರ್ತಿತ್ತು ಬೆಕ್ಕು, ಖುಷಿ ಕಂಡಾಗ ಹೋಗ್ತಿತ್ತು. ಅದಕ್ಕೆ ಮುಕ್ತ ಪ್ರವೇಶ, ಮನುಷ್ಯರಿಗೆ ಪ್ರವೇಶ ಇಲ್ಲ, ಯಾಕೆಂದರೆ ಮನುಷ್ಯರು ಬಾಗಿಲ ಮೂಲಕ ಬರಬೇಕು ತಾನೆ. ಆ ಬಾಗಿಲು ಹಾಕ್ಕೊಂಡೇ ಇರ್ತಿತ್ತು ಅಂತ, ಅವನು ಮನುಷ್ಯರು ಬರೋದು ಬೇಡ, ಬೆಕ್ಕು ಬರ್ಬೋದು ಅಂತ. ಬೆಕ್ಕು ಬಂದು ಹೋಗಿ ಮಾಡ್ತಿತ್ತು. ಆ ಬೆಕ್ಕು ಮೂರು ಮರಿ ಹಾಕ್ತಂತೆ. ಮರಿ ಹಾಕಿದ ಕೂಡಲೇ ಅಡಿಸನ್ಗೆ ತರಬೇತಿ ಆಯಿತು. ಈಗ ಮೂರು ಮರಿನೂ ಬರಬೇಕಲ್ಲ ಅಲ್ಲಿ ಅಂತ, ಈಗ ತನ್ನ ಸಹಾಯಕರನ್ನು ಕರೆದು ಹೇಳಿದಂತೆ, ಇನ್ನು ಮೂರು ರಂಧ್ರಗಳನ್ನು ಕೊರೆದು ಬಿಡು ಪಕ್ಕದಲ್ಲಿ, ಚಿಕ್ಕ ಚಿಕ್ಕ ರಂಧ್ರಗಳನ್ನು. ಯಾಕೆ ಸಾಹೇಬ್ರೆ ಅಂತ, ಅಲ್ಲ ಮೂರು ಮರಿ ಹಾಕಿದ್ದೀವಿ, ಮರಿಗಳು ಬರಬೇಡವಾ ಅಂತ. ಅದಕ್ಕೆ ಅವನೇನು ಓದಿರ್ಬೋದು, ಅವನು ಇನ್ನು ಅಸಿಸ್ಟೆಂಟು, ಅವನು ದಡ್ಡ ಆಗಿದ್ದಕ್ಕೆ ಇವನು ಅಸಿಸ್ಟೆಂಟ್ ಆಗಿದ್ದು, ಒಂದು ಇಲ್ಲದ ಅವನು ವಿಜ್ಞಾನಿ ಆಗ್ತಿದ್ದ. ಅವನಿಗೆ ಆಶ್ಚರ್ಯ ಆಗಿಬಿಡ್ತಂತೆ, ಅವನು ಕೇಳಿದಂತೆ, ಅಲ್ಲ ಸಾಹೇಬ್ರೆ ಈ ಬೆಕ್ಕು ಬರೋ ರಂಧ್ರದಲ್ಲಿ ಮಕ್ಕಳು ಬರ್ಬೋದಲ್ಲ ಅಂತ, ಈ ಮರಿಗಳು ಬರ್ಬೋದಲ್ಲ, ಅಂದ್ರಕ್ಕಾಗಲ್ವ ಅಂತ. ಹೌದಲ್ವಾ ಅಂತ ಅನ್ನಿಸ್ತಂತೆ ಅವನಿಗೆ. ಅಂತೆ ಎಂತೆಂಥ ಸಾವಿರಗಟ್ಟಲೆ ಆವಿಷ್ಕಾರ ಮಾಡಿದಂಥ ಮಹಾ ಮೇಧಾವಿಗೆ ಈ ಸಣ್ಣ ವಿಷಯ ಗೊತ್ತಾಗಲಿಲ್ಲ ಅಂತ. ಎಷ್ಟೋ ಸರ್ತಿ ಈ ಜ್ಞಾನಿಗಳು ಲೋಕವ್ಯವಹಾರದಲ್ಲಿ ತುಂಬ ಮುಗ್ಧರಾಗಿರ್ತಾರೆ ಅಂತ, ಅವ್ರಿಗೆ ಗೊತ್ತಿರೋದಿಲ್ಲ ಅಂತ ಲೋಕವ್ಯವಹಾರ ಅಂತ. ಗೊತ್ತಿರಬೇಕು ಅಂತ ಏನಿಲ್ಲ, ಈಗ ನೀನು ಬ್ರಹ್ಮಜ್ಞಾನಿ ಆಗಿದ್ದರೆ ಹೇಳು ಸಾರಿಗೆ ಎಷ್ಟು ಉಪ್ಪು ಹಾಕಬೇಕು ಅಂತ ಕೇಳಬಾರದು ಅಂತ. ಅದು ಗೊತ್ತಿರಬೇಕಾಗಿಲ್ಲ ಅಂತ, ಸಾರಿಗೆ ಎಷ್ಟು ಉಪ್ಪು ಹಾಕಿರ್ಬೇಕು ಅಂತ ಗೊತ್ತು, ಅದು ಅಡುಗೆ ಮಾಡೋದಕ್ಕೆ ಗೊತ್ತಿದ್ರೆ ಸಾಕು ಅಂತ, ಅದು ಬ್ರಹ್ಮಜ್ಞಾನ ಗೊತ್ತಿರಬೇಕು ಅಂತ ಏನಿಲ್ಲ ಅಂತ. ಅಂತ ಒಂದು ಭ್ರಮೆ ಇದೆ ಅಂತ, ಬ್ರಹ್ಮಜ್ಞಾನಿ ಆದಮೇಲೆ ಎಲ್ಲವೂ ಗೊತ್ತಿರಬೇಕು, ಹಾಗೇನಿಲ್ಲ ಅಂತ. ಬ್ರಹ್ಮ ಗೊತ್ತಿದ್ರೆ ಬ್ರಹ್ಮಜ್ಞಾನ ಇಂತಷ್ಟೇ ಹೊರತು ಇದೆಲ್ಲ ಗೊತ್ತಿರಬೇಕು ಅಂತಿಲ್ಲ ಅಂತ. ಹಾಗೆ ಪರಮ ಮುಗ್ಧನಾದ ಆ ಬ್ರಹ್ಮಚಾರಿಯನ್ನು ಹೆಣ್ಣು ಮಕ್ಕಳ ಮೂಲಕವಾಗಿ ಮೋಹಗೊಳಿಸಿ ಕರ್ಕೊಂಡು ಹೋಗಿ ಮಳೆ ಬಂದಿದ್ದು ಅಲ್ಲಿ. ಆಮೇಲೆ ತನ್ನ ಮಗಳನ್ನೇ ಅಂಗರಾಜ ಶಾಂತ ಆಕೆಯನ್ನೇ ಮದುವೆ ಮಾಡಿಕೊಟ್ಟಿದ್ದು. ಎಲ್ಲ ಕಥೆಯನ್ನು ಸನತ್ ಕುಮಾರರು ಹೇಳೋದು, ಯಾವಾಗ ಇದು ನಡೆಯೋಕ್ಕಿಂತ ಮುಂಚೆನೇ ಅಂತ, ಎಷ್ಟೋ ಮುಂಚೆ ಅಂತ ಈ ಘಟನೆಗಳು ಅಂತ. ಕೃತಯುಗದಲ್ಲಿ ಒಂದು ಸಭೆಯಲ್ಲಿ ಹೇಳ್ತಾ ಇದ್ದಾರೆ ಇದನ್ನು ಅಂತ, ಹೀಗಾಗ್ತದೆ ಮುಂದೆ ಅಂತ. ಋಷಿಶೃಂಗಸ್ತು ಜಾಮಾತ ಅಂತ, ಋಷಿಶೃಂಗ ಇದು ಖ್ಯಾತಸ್ತಸಿ ಪುತ್ರೋ ಭವಿಷ್ಯತಿ, ಅದೆಲ್ಲ ಹೇಳಿ ಅದನ್ನು ಮುಂದುವರಿಸ್ತಾರೆ ಸನತ್ ಕುಮಾರರು. ಆ ಋಷ್ಯಶೃಂಗ ಅಂದರೆ ಹಾಗೆ ರೋಮಪಾದನಲ್ಲಿಗೆ ಬಂದ ಋಷ್ಯಶೃಂಗ, ಹಾಗೆ ಅಂಗರಾಜನ ಅರಮನೆಗೆ ಬಂದ ಋಷ್ಯಶೃಂಗ, ಅಂಗರಾಜನ ಬಾಂಧವ್ಯ ದಶರಥನಿಗಿರುವ ಕಾರಣ ಅಂತ. ಅಂಗರಾಜ ಮತ್ತು ದಶರಥ ಪರಸ್ಪರ ಮಿತ್ರರು ಅಂತ, ತುಲ್ಯಾರ ಮಿತ್ರರು ಅವರಿಬ್ಬರು ಕೂಡ. ಆ ಮೈತ್ರಿಯ ಕಾರಣದಿಂದಾಗಿ ದಶರಥ ಬಂದು ಯಾಚನೆ ಮಾಡ್ತಾನೆ. ಅವನಿಗೆ ಮಕ್ಕಳಿರೋದಿಲ್ಲ, ದಶರಥನಿಗೆ ಮಕ್ಕಳಾಗಬೇಕಿರ್ತದೆ. ಅವನಿಗೆ ಮಕ್ಕಳು ಲೋಕ ಕಲ್ಯಾಣಕಾರರು ಆಗ್ತಾರೆ, ಲೋಕೋದ್ಧಾರ ಮಾಡುವಂಥ ಮಕ್ಕಳು ಆಗ್ತಾರೆ ಅವನಿಗೆ. ಆಗೋದು ಹೇಗೆ ಅಂದರೆ, ಈ ದಶರಥ ಬಂದು ಅಂಗರಾಜ್ಯದಲ್ಲಿ ರೋಮಪಾದ ಮಿತ್ರ, ಅವನಲ್ಲಿ ಯಾಚನೆ ಮಾಡ್ತಾನೆ ಋಷಿಶೃಂಗರನ್ನು ಕಳಿಸ್ಕೊಡು ಅಂತ ತನ್ನಲ್ಲಿಗೆ ಅಂತ. ಅದಕ್ಕೆ ರೋಮಪಾದ ಒಪ್ಪಿ ಋಷಿಶೃಂಗರನ್ನು ಕಳಿಸ್ಕೊಟ್ಟಾಗ ಋಷಿಶೃಂಗರು ಬಂದು ಅಶ್ವಮೇಧ ಹೇಗೂ ನಡೀತದೆ, ಅಶ್ವಮೇಧದ ಕೊನೆಯಲ್ಲಿ ಪುತ್ರಕಾಮೇಷ್ಠಿ ಯಾಗವನ್ನು ಮಾಡಿಸ್ತಾರೆ ಋಷಿಶೃಂಗರು. ಹಾಗೆ ನಾಲ್ಕು ಮಕ್ಕಳು ಹುಡ್ತಾರೆ ಅವನಿಗೆ, ಲೋಕ ಕಲ್ಯಾಣ ಕಾರಕರು ಅಂತ. ನೋಡಿ ಇಷ್ಟು ಉದ್ದ ಪ್ಲಾನಿಂಗ್ ಇದು ಅಂತ. ಈಗ ರಾಮಪಾದ ಭೂಮಿಗೆ ಬರಬೇಕು ಅಂತಾದರೆ, ರಾಮಪಾದ ಭೂಮಿಗೆ ಬರಬೇಕು ಅಂತಾದರೆ ಋಷ್ಯಶೃಂಗರು ರೋಮಪಾದನಲ್ಲಿಗೆ ಹೋಗಬೇಕು ಅಂತ. ಋಷ್ಯಶೃಂಗರು ರೋಮಪಾದನ ಭೂಮಿಗೆ ಹೋಗದೇ ಇದ್ದರೆ ರಾಮಪಾದ ಭೂಮಿಗೆ ಬರೋಕ್ಕೆ ಸಾಧ್ಯ ಇಲ್ಲ ಅಂತ. ಅಲ್ಲಿಂದ ಅಲ್ಲಿಗೆ ಅದು ದಾರಿ ಅದು ಅಂತ, ಹಾಗೆ ವಿದ್ಯುತ್ ಕರ್ಕೊಂಡು ಹೋಗಿದೆ ಅಂತ. ಹಾಗೆ ಯಾಕೆ ಕರ್ಕೊಂಡು ಹೋಗ್ಬೇಕು ಅಂತ ಕೇಳಬಾರ್ದು, ಅದು ಇರೋದು ಹಾಗೆ ಅಂತ. ಅದು ನಮ್ಮ ಬ್ರಹ್ಮದ್ರಾಚಾರ್ಯ ಹೇಳೋರು ಯಾವಾಗಲೂ, ಸೀತೆ ಶಿಂಶಪ ವೃಕ್ಷದ ಅಡಿಯಲ್ಲಿ ದುಃಖಿಸ್ತಾ ಕೂತಿದ್ಲು ಅಂತ. ಅವನೊಬ್ಬ ಸ್ವಲ್ಪ ದೊಡ್ಡ ಶಿಷ್ಯ, ಆದರೆ ಒಂಥರ ಹಠಮಾರಿ. ಅವನು ಶಿಂಶಪ ವೃಕ್ಷದ ಕೆಳಗೆ ಯಾಕೆ ಅಂತ ಕೇಳಿದ್ನಂತೆ. ನಿನಗೆ ಸಮಾಧಾನ ಇಲ್ಲ, ಅಶ್ವತ್ಥ ಮರದ ಕೆಳಗೆ ಅಂತ ಹೇಳು ಅಂತ. ಅಶ್ವತ್ಥ ಮರದ ಕೆಳಗೆ ಯಾಕೆ ಅಂತ, ಅಶ್ವತ್ಥ ಮರದ ಕೆಳಗೆ ಅಲ್ಲ ಅಬ್ಬ ಸಮಾಧಾನ ಇಲ್ಲದೆ ಹೋದ್ರೆ ನೀನು ಇನ್ನು ಗೋಳಿ ಮರದ ಕೆಳಗೆ ಅಂತ ಹೇಳು, ಗೊಬ್ಬಳಿ ಮರದ ಕೆಳಗೆ ಅಂತ ಹೇಳು, ಅನವಸ್ಥ ಅಂತ, ಇದಕ್ಕೆಂತ ಇಲ್ಲ ಅಂತ, ಕೊನೆನಲ್ಲ ಇದಕ್ಕೆ ಅಂತ. ಹಾಗಾಗಿ ಹಾಗೆ ಯಾಕೆ ಆಗಬೇಕು ಅಂದರೆ ಅದರ ಬ್ಯೂಟಿ ಅದು ಅಂತ, ಅದರ ಚೆಲುವು ಅದು ಅಂತ, ಅದು ಹಾಗೆ ಹೋಗ್ತದೆ ಅದು ಅಂತ. ಸಿಂಧುವನು ಹಿಂದಿರುಗಿ ಹಿಮಗಿರುಗಿ ಬೇರೆಂದು ದಾರಿಯಲ್ಲಿ ಬಾರೆಂದು ಅಣತಪ್ಪಿಯ ಅಂತ ಕೇಳ್ತಾರಲ್ಲ ಕಗ್ಗದ ಕವಿಗಳು. ಹಾಗೆ ಈಗ ಗಂಗಾ ನದಿ ಹರಿದು ಬಂದಿದೆ ಹಿಮಾಲಯದಿಂದ, ಅದು ನೀ ಆ ದಾರಲ್ಲಿ ಯಾಕೆ ಬಂದೆ, ಈ ದಾರಲ್ಲಿ ಬರ್ಬೋದಿತ್ತಲ್ಲ ಅಂತ ನಮ್ಗನ್ಸುತ್ತೆ ಅಂತ ಅಲ್ಲಿಂದ. ಅವಳು ಒಂದೆಡೆ ವಾಪಸ್ ಹೋಗಿ ಆಚೆ ದಾರಲ್ಲಿ ಬಂದರೆ ಆ ದಾರಲ್ಲಿ ಯಾಕೆ ಬಂದೆ, ಮತ್ತೊಂದು ದಾರಲ್ಲಿ ಬರ್ಬೋದಿತ್ತಲ್ಲ ಅಂತ ಅನ್ಸುತ್ತೆ ನಮಗೆ ಅಂತ. ಅದಕ್ಕೆ ಅಗತ್ಯ ಇಲ್ಲ ಅದು ಅಂತ.
ಅದು ಅದ್ರ ಚೆಲುವು ಅಂತ ಅದನ್ನ ಆಸ್ವಾದನೆ ಮಾಡಿ ಅಂತ. ಸುಮ್ಮನೆ ಯಾಕೆ ನಾವು ಅದರಲ್ಲಿ ಜಿಜ್ಞಾಸೆ ಮಾಡ್ಕೊಳ್ಳೋದು ಅಂತ. ಹಾಗೆ ವಿಧಿ ಕರ್ಕೊಂಡು ಬಂತು ಋಷಿಶೃಂಗರನ್ನ ಅಂತಂದ್ಕೊಳ್ಳಿ. ಯಾಕೆ ಅಂದರೆ ಋಷಿಶೃಂಗರಂಥ ಬ್ರಹ್ಮಚಾರಿ ಗೃಹಸ್ಥ ಆಗಬೇಕು ಅಂತ. ಅಂದರೆ ಬ್ರಹ್ಮಚರ್ಯಾಶ್ರಮ ಎಷ್ಟು ಶ್ರೇಷ್ಠವಾಗಿರ್ತದೋ ಗೃಹಸ್ಥಾಶ್ರಮ ಅಷ್ಟೇ ಶ್ರೇಷ್ಠವಾಗಿರ್ತದೆ ಅಂತ. ಈ ಮಿಡಿ ಎಷ್ಟು ಒಳ್ಳೆಯದಿರ್ತದೋ, ಕಾಯಿ ಎಷ್ಟು ಒಳ್ಳೆಯದಿರ್ತದೆ, ಕಾಯಿ ಎಷ್ಟು ಒಳ್ಳೆಯದಿರ್ತದೋ ಹಣ್ಣು ಅಷ್ಟು ಒಳ್ಳೆಯದಿರ್ತದೆ. ಈ ಮಿಡಿಯ ಹಾಳಾಗಿದ್ದರೆ ಹಣ್ಣು ಚೆನ್ನಾಗಿರ್ಲಿಕ್ಕೆ ಸಾಧ್ಯವ ಹೇಳಿ. ಮಿಡಿ ಅಂದರೆ ಬ್ರಹ್ಮಚರ್ಯ, ಕಾಯಿ ಅಂದರೆ ಅದು ಗೃಹಸ್ಥಾಶ್ರಮ, ದೋರಗಾಯಿ ಅಂದರೆ ವಾನಪ್ರಸ್ಥಾಶ್ರಮ, ಹಣ್ಣು ಅಂದರೆ ಅದು ಸನ್ಯಾಸಾಶ್ರಮ. ಹೀಗೆ ಜೀವನ ಪಕ್ವ ಆಗಬೇಕು ಅಂದರೆ ಆ ಮೊದಲ ಮಿಡಿ ಇದೆಯಲ್ಲ ಅದು ಚೆನ್ನಾಗಿರ್ಬೇಕಾಗ್ತದೆ. ಅದು ಚೆನ್ನಾಗಿಲ್ಲದೆ ಮುಂದಿನದು ಚೆನ್ನಾಗಿರೋಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗೆ ಎಷ್ಟು ಉತ್ಕೃಷ್ಟವಾದ ಬ್ರಹ್ಮಚರ್ಯವೋ ಅಷ್ಟೇ ಉತ್ಕೃಷ್ಟವಾದ ಗೃಹಸ್ಥಾಶ್ರಮ ಆಗೋದಕ್ಕೆ ಸಾಧ್ಯ ಅಂತ. ಬ್ರಹ್ಮಚರ್ಯ ಅಂದರೆ ಕಲಿಕೆ ಅಲ್ವಾ ಅದು, ಕಲಿಕೆ ಅಲ್ವಾ ಅದು ಅಂತ. ನೀನು ಎಷ್ಟು ಕಲಿತೆಯೋ ಅಷ್ಟು ಒಳ್ಳೆ ಜೀವನ ಮಾಡ್ತೀಯ ಮುಂದೆ ಅಂತ, ಅಷ್ಟು ಸಹಜ ಅದು ಅಂತ. ಹಾಗೆ ಅತ್ಯಂತ ಶ್ರೇಷ್ಠ ಬ್ರಹ್ಮಚಾರಿ ಗೃಹಸ್ಥಾಶ್ರಮವನ್ನು ಸ್ವೀಕಾರ ಮಾಡ್ತಾನೆ. ಗೃಹಸ್ಥ ಆಶ್ರಮ ಸ್ವೀಕಾರ ಮಾಡಿದ ಮಾತ್ರಕ್ಕೆ ಇನ್ನೊಮ್ಮೆ ಮುಂದೆ ಅದಕ್ಕೆ ವಿವರಕ್ಕೆ ಬರ್ತೇನೋ, ಬ್ರಹ್ಮಚರ್ಯ ಇಲ್ಲ ಅಂತ ಅನ್ಕೋಬಾರ್ದು ಅಂತ. ಬ್ರಹ್ಮಚರ್ಯ ಅನ್ನೋದ್ರ ಬಗ್ಗೆ ತಪ್ಪು ಕಲ್ಪನೆ ಇದೆ ನಮಗೆ ಅಂತ. ಬ್ರಹ್ಮಚರ್ಯ ನಾವು ಅಂದ್ಕೊಂಡಿರೋದಲ್ಲ ಅಂತ. ಬ್ರಹ್ಮಚರ್ಯ ಆಶ್ರಮ ಅಂದರೆ ಬ್ರಹ್ಮಚರ್ಯವನ್ನೇ ಸಾಧನೆ ಮಾಡೋಕ್ಕಿರೋಂಥದ್ದು ಅದು ಅಂತ. ಅಲ್ಲಿಂದ ಗೃಹಸ್ಥಾಶ್ರಮಕ್ಕೆ ಹೋದಾಗ ಬ್ರಹ್ಮಚರ್ಯ ಆಶ್ರಮ ಮುಗೀತು ಅಂತ ಮಾತ್ರ ಅರ್ಥ ಹೊರತು ಬ್ರಹ್ಮಚರ್ಯ ಮುಗೀತು ಅಂತ ಅರ್ಥ ಅಲ್ಲ. ಗೃಹಸ್ಥ ಹೇಗಿರಬೇಕು ಅನ್ನೋದಕ್ಕೆ ಒಂದಷ್ಟು ನಿಯಮಗಳಿದೆ ಅಂತ. ಆ ನಿಯಮಗಳನ್ನ ಪಾಲನೆ ಮಾಡಿದೆ ಅವನಲ್ಲಿ ಬ್ರಹ್ಮಚರ್ಯ ಇದೆ ಅಂತಲೇ ಅದು ಕರೆದ. ಅದಕ್ಕೆ ಅದು ಗೃಹಸ್ಥನ ಬ್ರಹ್ಮಚರ್ಯ ಅಂತ. ಬ್ರಹ್ಮಚರ್ಯ ಇಲ್ಲದೆ ಗೃಹಸ್ಥ ಅಂತ ಇರೋಕ್ಕೆ ಸಾಧ್ಯ ಇಲ್ಲ ಅಂತ. ಗೃಹಸ್ಥನು ಕೂಡ ಬ್ರಹ್ಮಚಾರಿಯೇ, ಆದರೆ ಬ್ರಹ್ಮಚರ್ಯ ಆಶ್ರಮ ಬೇರೆ. ಅದು ಅದಕ್ಕೆ ಮೀಸಲಾಗಿರುವಂಥದ್ದು, ಅದನ್ನು ಸಾಧನೆ ಮಾಡೋದಕ್ಕೆ ಮೀಸಲಾಗಿರುವಂಥದ್ದು. ಸಾಧನೆ ಆದ ಮೇಲೆ ಅದನ್ನು ಸಿದ್ಧಿಸಿಕೊಂಡು ಪಕ್ಕದಲ್ಲಿ ಇಟ್ಕೊಂಡಿರಬೇಕು ಅವನು ಗೃಹಸ್ಥ. ಅದನ್ನು ಬ್ರಹ್ಮಚರ್ಯ ಇಟ್ಕೊಳ್ಳದೇ ಇದ್ದರೆ ಅವನು ಮುಕ್ತಿನೇ ಪಡೆಯೋದಿಲ್ಲ. ಅವನಿಗೆ ಯಾವುದೂ ಸಿದ್ಧಿಸೋದಿಲ್ಲ. ಬ್ರಹ್ಮಚರ್ಯ ಇಲ್ಲದೆ ಜ್ಞಾನವೂ ಇಲ್ಲ, ಮೋಕ್ಷವೂ ಇಲ್ಲ, ಯಾವುದೂ ಇಲ್ಲ. ಗೃಹಸ್ಥನಿಗೆ ನಿಯಮಗಳನ್ನ ಹೇಳಿದೆ, ಅವನು ಹೇಗೆ ಇರಬೇಕು, ಹೇಗೆ ವರ್ತಿಸಬೇಕು, ವಿಷಯ ಸುಖವನ್ನು ಹೇಗೆ ಸ್ವೀಕಾರ ಮಾಡಬೇಕು, ಯಾವಾಗ ಸ್ವೀಕಾರ ಮಾಡಬೇಕು, ಯಾವಾಗ ಮಾಡಬಾರ್ದು ಅನ್ನೋದಕ್ಕೆ ನಿಯಮಗಳನ್ನ ಹೇಳಿದೆ. ಆ ನಿಯಮಗಳ ಪ್ರಕಾರ ಇದ್ದರೆ ಅವನು ಬ್ರಹ್ಮಚಾರಿ, ಅವನು ಅಂದ್ರೆ ಬ್ರಹ್ಮಚಾರಿ ಇದೆ ಅಂತಲೇ ಇರ್ತದೆ. ಅದಕ್ಕೆ ಯೋಗವೂ ಕೂಡ ಉಲ್ಲೇಖ ಮಾಡಿದೆ, ಯೋಗಶಾಸ್ತ್ರ ಕೂಡ ಉಲ್ಲೇಖ ಮಾಡಿದೆ. ಅದನ್ನು ನಾವು ಯಾವ ಯೋಗಶಾಸ್ತ್ರದ ಯೋಗ ಸೂತ್ರವನ್ನು ನಾವು ಉಲ್ಲೇಖ ಮಾಡಿ ಮಾತಾಡ್ತಾ ಇದ್ದೇವೋ ಅದು ಕೂಡ ಹೇಳಿದೆ. ಗೃಹಸ್ಥನಿಗಿರಬೇಕಾದ ಬ್ರಹ್ಮಚಾರಿ ಹೇಗೆ ಅಂತ ಅಂತ. ಹಾಗೆ ಋಷಿಶೃಂಗರು ಗೃಹಸ್ಥರಾದ್ರು ಅಂದ ಮಾತ್ರಕ್ಕೆ ಓ ಬ್ರಹ್ಮಚಾರಿ ಹೋಯ್ತು ಅನ್ಕೋಬೇಡಿ ಅಂತ. ಬ್ರಹ್ಮಚಾರಿ ಆಶ್ರಮ ಮುಗೀತು, ಗೃಹಸ್ಥಾಶ್ರಮಕ್ಕೆ ಬಂದರು, ಅದು ಸಿದ್ಧವಾಗಿದೆ ಅಂತ. ಬ್ರಹ್ಮಚರ್ಯ ಈಗ ಸಿದ್ಧವಾಗಿದೆ ಅವರಿಗೆ ಅಂತ. ಹಾಗಾಗಿ ಇದೇ ಅವ್ರ ಜೊತೆಗೆ ಅದು ಅಂತ, ಅದೆಲ್ಲೂ ಹೋಗಿಲ್ಲ ಅದು ಅಂತ. ಹಾಗಾಗಿ ಅಂಥ ಗೃಹಸ್ಥ ಒಬ್ಬ ಬಂದು, ಅಂಥ ವೈದಿಕ ಅಂಥ ಗೃಹಸ್ಥ ಬಂದು ಪುತ್ರಕಾಮಿಷ್ಠಿ ಮಾಡಿದಾಗ ರಾಮನಂತವ್ರು ಬರ್ತಾರೆ ಭೂಮಿಗೆ. ಅದಕ್ಕೆ ಪ್ರಕೃತಿ ಸಿದ್ಧತೆ ಮಾಡಿದ್ದು. ಎಲ್ಲಿಂದ ಅಂದರೆ ವಿಭಾಂಡಕ ಕೊಳದೊಳಗೆ ಮುಳುಗಿ ತಪಸ್ಸು ಮಾಡೋದ ಯೋಜನೆ ಶುರುವಾಗಿದೆ ಅಲ್ಲಿ. ರಾಮ ತಾನು ಬರುವಾಗ ತಾನು ಬರೋದಕ್ಕೆ ಬೇಕಾದ ಪೂರ್ಣ ರಂಗವನ್ನು ಸಿದ್ಧಪಡಿಸ್ಕೊಳ್ತಾನೆ ಅಂತ. ಅದರಲ್ಲಿ ಇದು ಸೇರಿದೆ ಅಂತ. ವಿಭಾಂಡಕರು ಕೊಳದಲ್ಲಿ ಮುಳುಗಿ ತಪಸ್ಸು ಮಾಡೋದು, ಕ್ಷಣ ವಿಚಲಿತ ಅವರ ಮನಸ್ಸು, ಆಗ ಅವರ ಒಂದು ತೇಜಸ್ಸು ಹೊರಹೊಮ್ಮಿ ಅದೊಂದು ಜಿಂಕೆಯ ಹೊಟ್ಟೆಯನ್ನು ಸೇರುವಂಥದ್ದು, ಅಲ್ಲಿಂದ ಒಂದು ಮಗು ಹೊರಗೆ ಬರುವಂಥದ್ದು, ಇಡೀ ಇದಿಡೀ ರಾಮನ ರಾಮಾವತಾರದ ಪೂರ್ವರಂಗ ಋಷಿಶೃಂಗಾವತಾರ ಅಂತ. ರಾಮನನ್ನು ಕರ್ಕೊಂಡು ಬರಲಿಕ್ಕೆ ಬಂದವರು ಋಷಿಶೃಂಗರು, ರಾಮಾವತಾರದ ಪೀಠಕ್ಕೆ ಇದ್ದಾಗೆ. ಹಾಗಾಗಿ ಋಷಿಶೃಂಗಸ್ತು ಜಾಮಾತ ಪುತ್ರಾಂಸ್ತವ ವಿಧಾಸ್ಥಿತಿ ಸುಮಂತ ದಶರಥನಿಗೆ ಹೇಳ್ತಾನೆ. ಋಷಿಶೃಂಗಸ್ತು ಜಾಮಾತ ಅಳಿಯ ಋಷಿಶೃಂಗ ಅಂತ. ರೋಮಪಾದನಿಗೂ ಅಳಿಯ ಮತ್ತು ದಶರಥನಿಗೂ ಅಳಿಯ ಅಂತ. ಯಾಕೆಂದರೆ ಶಾಂತ ದಶರಥನ ಮಗಳು ಅಂತ ತಗೊಂಡಾಗ ದಶರಥನಿಗೂ ಅಳಿಯ ಶಬ್ದ ಹಾಗೆ ಇದೆ. ಋಷಿಶೃಂಗಸ್ತು ಜಾಮಾತ ಪುತ್ರಾಂಸ್ತವ ವಿಧಾಸ್ಥಿತಿ ಸನತ್ಕುಮಾರ ಕಥಿತಂ ಏತಾವತ್ ವ್ಯಾಹೃತಮಯ. ಹೀಗೆ ಸನತ್ಕುಮಾರರು ಋಷಿ ಸಂಸತ್ತಿನಲ್ಲಿ ಹೇಳಿದರಂತೆ. ಅದನ್ನು ಹೇಳಿದಾಗ ಇಡೀ ಕಥೆಯನ್ನು ಹೇಳಿದಾಗ ಅದಕ್ಕೆ ದಶರಥನಿಗೆ ಆಶ್ಚರ್ಯಚಕಿತನಾಗ್ತಾನೆ. ಓಹ್, ಹಾಗಾದರೆ ಹೀಗಿದೆ ಈ ವಿಷಯ ಅಂತ. ಹಾಗೆ ನೋಡಿದರೆ ದಶರಥನಿಗೆ ಅಶ್ವಮೇಧ ಮಾಡಬೇಕು ಅಂತ ಅನ್ನಿಸ್ತಲ್ಲ, ಅಶ್ವಮೇಧ ಮಾತ್ರದಿಂದ ಪೂರ್ಣ ಆಗ್ತಿರಲಿಲ್ಲ ಇದು. ಅಶ್ವಮೇಧವೆನ್ನುವುದು ಪಾಪಾಪಹಂ ಸ್ವರ್ಣಯನಂ, ಪಾಪಾಪಹಂ ಅಂತ ಪಾಪಹರಣಕ್ಕೋಸ್ಕರ ಇರುವಂಥದ್ದು ಅಶ್ವಮೇಧ. ಅಂದರೆ ಸಂತಾನ ಪ್ರತಿಬಂಧಕವಾದ ಪಾಪವನ್ನು ಪರಿಹಾರ ಮಾಡಲಿಕ್ಕೆ ಅಶ್ವಮೇಧ ಅಂತ. ಆದರೆ ಸಂತಾನ ಪ್ರಾಪಕವಾಗಿದ್ದು ಪುತ್ರಕಾಮೇಷ್ಠಿ ಅಂತ, ಅದಕ್ಕೆ ಇರುವಂಥದ್ದು. ಅಡ್ಡಿ ನಿವಾರಣೆ ಮಾಡ್ತದೆ ಅದು ಅಶ್ವಮೇಧ ಅಂತ. ಅಪೇಕ್ಷೆಯನ್ನು ಈಡೇರಿಸುವಂಥದ್ದು ಪುತ್ರಕಾಮೇಷ್ಠಿ. ಆ ಪುತ್ರಕಾಮೇಷ್ಠಿ ವಿಷಯ ಸುಮಂತ್ರ ಹೇಳೋದು ದಶರಥನಿಗೆ ಅಂತ. ಹಾಗಾಗಿ ಅವರು ಬರಬೇಕು ಋಷಿಶೃಂಗರು. ವಸಿಷ್ಠರಿಲ್ವಾ? ವಸಿಷ್ಠರೇ ಇದ್ದಾರೆ,
ಆದರೆ ಅದು ಅದು ಇದು ಈಗ ನೀವು ಡಾಕ್ಟ್ರಲ್ಲಿ ನೋಡಿ ಇಂಥದ್ದೇ ಸ್ಪೆಷಲಿಸ್ಟ್ ಅಂತ ಸೂಪರ್ ಸ್ಪೆಷಲೈಸೇಷನ್ ಅಂತ ಅಲ್ಲಿವರೆಗೆ ಹೋಗ್ತದಲ್ವ ಅಲ್ಲಿ. ಹಾಗಾಗಿ ಮೊನ್ನೆ ಯಾವುದೋ ಒಂದು ಇದಕ್ಕೆ ಇತ್ತೀಚೆಗೆ ಹೋಗಿದ್ದು ಒಂದು ಕಡೆಗೆ, ಅದು ಇದು ಒಂದು ದಂತ ಚಿಕಿತ್ಸಾಲಯ, ಆದರೆ ಮಕ್ಕಳ ದಂತ ಚಿಕಿತ್ಸಾಲಯ ಅಂತ. ಈಗ ದಂತ ಅಂದರೂ ಸ್ಪೆಷಲೈಸೇಷನ್ನೇ ಒಂಥರದಲ್ಲದು, ಇಡೀ ಈಗ ಇದಲ್ಲ ಅದು, ಜನರಲ್ ಮೆಡಿಸಿನ್ ಅಲ್ಲ ಅದು. ಹಾಗೆ ಮಕ್ಕಳನ್ನು ಕೂಡ ಸ್ಪೆಷಲೈಸೇಷನ್, ಅದರಲ್ಲೂ ಮಕ್ಕಳ ದಂತ ಅನ್ಬೇಕಾದ್ರೆ ಇಲ್ಲಿಂದ ಎಲ್ಲಿವರೆಗೆ ಹೋಗಿದೆಯೋ ಇದು ಅಂತ, ಬೆಳೀತಾ ಬೆಳೀತಾ ಅಂತ ಅನ್ನೋ ಹಾಗೆ ಇದಕ್ಕೆ ಅವರೇ ಆಗಬೇಕು ಅಂತ. ವಸಿಷ್ಠರು ಬೇಕು ಇಲ್ಲ ಅಂತಲ್ಲ, ಆದರೆ ಅದರ ಮೇಲೆ ಅವ್ರು ಬರಬೇಕು ಅಂತ ಅದನ್ನು ವಸಿಷ್ಠರು ಸ್ವೀಕಾರ ಮಾಡ್ತಾರೆ. ಓ ನೀ ಅವನು ಕರೆದ್ಯಾ, ನಾ ಇಲ್ಲ ಅಂತಾರೆ, ಇಲ್ಲ ಅಲ್ಲಿ ಅಂತ. ಈಗ ಅದು ಹಾಗಾಗ್ತದೆ ಕೂಡಲೇ ಅಂತ ಅವನ ಹತ್ರ ಮಾಡ್ಕೊಂಗ. ಅದೇ ನಿಮ್ಗೆ ಯಾವತ್ತೊಂದು ಹೇಳಿದ್ವಲ್ಲ ಏನಂದರೆ, ಪ್ರತಿಯೊಂದಕ್ಕೂ ಬರಗಾಲ ಮುಂದಿಡಬೇಕು ಅಂತ. ಮನೆ ಒಳಗೆ ಪ್ರವೇಶ ಮಾಡಬೇಕಾದ್ರೆ ಬರಗಾಲ ಮುಂದಿಡಬೇಕು ಅಂತ, ಎಲ್ಲ ಬಲಗಾಲ ಮುಂದೆ ಅಂತ. ಒಂದಿನ ಎಡಗಾಲಿಗೂ ಸಾಕಾಯ್ತಂತೆ, ಬಲಗಾಲ ಮುಂದಿಟ್ಟು ಕೂಡಲೇ ನೀನೇ ಹೋಗು, ನಾ ಬರಲ್ಲ, ನೀನೇ ಹೋಗು, ನೀನೇ ದೊಡ್ಡವನಲ್ಲ, ನಿನಗೆ ಸನ್ಮಾನ, ಎಲ್ಲಿ ನೋಡಿದ್ರು ಹೋಗು ಹೋಗು, ಎಲ್ಲಿವರೆಗೆ ಹೋಗ್ತೀವಿ ಹೋಗು, ಹೋಗಕ್ಕೆ ಸಾಧ್ಯವೇ ಇಲ್ಲ ಅಂತ, ಇದು ಬಂದರೆ ಹೋಗಕ್ಕೆ ಸಾಧ್ಯ ಅಂತ. ಈಗ ಎರಡರ ಮಹತ್ವದಲ್ಲಿ ಚೂರು ಹೆಚ್ಚು ಕಡಿಮೆ ಇರ್ಬೋದು, ಬೇರೆ ಬೇರೆ ಕಾರಣ, ಬೇರೆ ಬೇರೆ ವಿಷಯಕ್ಕೆ ಬೇರೆ ಬೇರೆದಿರ್ಬೋದು. ಕೆಲವು ವಿಷಯಕ್ಕೆ ಎಡಗಾಲೇ ಮುಂದಿಡಬೇಕು ಅಂತಿದೆ, ಯುದ್ಧಕ್ಕೆ ಹೊರಟಾಗ ಎಡಗಾಲು ಮುಂದಿಡಬೇಕು ಅಂತ, ಹಾಗೆ ಇದೆ, ಎಡಗಾಲು ಮುಂದಿಟ್ಟು ಯುದ್ಧಕ್ಕೆ ಹೋಗಬೇಕು ಅಂತ. ಇವನು ಹನುಮಂತ ಒಳಗೆ ಹೆಜ್ಜೆ ಇಟ್ಟನಲ್ಲ, ಲಂಕೆ ಒಳಗಡೆ ಹೆಜ್ಜೆ ಇಟ್ಟನಲ್ಲ, ಕೋಟೆ ಹಾರಿ ಬಾಗಲೊಳಗೆ ಬರ್ಬೋದಿತ್ತಂತೆ, ಆದರೂ ಬರಿಲ್ವಂತಾನೆ ಬಾಗಲೊಳಗೆ ಅಂತ. ಅದ್ವಾರೇಣ ಮಹಾಬಾಹು ಪ್ರಾಕಾರಂ ಅಭಿಪುಪ್ಲವೆ ಅಂತ ಬರ್ತದೆ. ಅದ್ವಾರೇಣ, ದ್ವಾರ ಇದೆ, ದ್ವಾರದಲ್ಲಿರೋ ಅವನಲ್ಲಿ ಅವಳನ್ನೇ ದ್ವಾರ ರಕ್ಷಕಿಯನ್ನೇ ಆ ನಗರಿಯನ್ನೇ ಅವನು ಉಪಶಾಂತ ಮಾಡಾಕಿದ್ದಾನೆ ಅಲ್ಲಿ ಲಂಕಿಣಿಯನ್ನು. ಆದರೆ ಅವನು ಒಳಗೆ ಬರೋದು ಮಾತ್ರ, ಬಾಗಿಲಲ್ಲಿ ಈ ಕಡೆ ಬಂದು ಆ ಪ್ರಾಕಾರ ಹಾರಿ ಒಳಗೆ ಬಂದಂತೆ ಅಂತ. ಯಾಕೆಂದರೆ ನಿನ್ನ ಮನೆಗೆ ನಾನು ದಾರಿಲಿ ಬರೋದಿಲ್ಲ ಅಂತ ರಾವಣನ ಮನೆಗೆ, ಅವನು ನೀನು ದಾರಿಲಿರೋನು ಅಲ್ಲೇ ಇರೋದ್ರಿಂದ ನಿನ್ನ ಮನೆಗೆ ಮಹಾದ್ವಾರದ ಮೂಲಕ ಬರೋದಿಲ್ಲ ಅಂತ. ಹಾಗಾಗಿ ಶತ್ರುವಿನ ಮನೆಗೆ ಪ್ರವೇಶ ಹಾಗೆ ಅಂತ. ಬಂದ ಮೇಲೆ ಹೆಜ್ಜೆ ಇಟ್ಟಿದ್ದು ಎಡಗಾಲ ಮಧ್ಯೆ ಇಟ್ಟಿದ್ದು ಅಂತ, ಭೂಮಿಲಿ ಇಟ್ಟಿದ್ದು ಅಂತ. ಅದನ್ನು ಅಚ್ಯುತದಾಸರು ಭಾಳ ಚೆನ್ನಾಗಿ ಹೇಳ್ತಾರೆ ಅದನ್ನು ತಮ್ಮ ಹರಿಕತೆಯಲ್ಲಿ. ಈ ಮಿಲಿಟ್ರಿಯಲ್ಲಿ ಇದೆಯಲ್ಲ ಏನು, ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಅಂತ ಮಿಲಿಟ್ರಿಯಲ್ಲಿ ಈ ಪಥಸಂಚಲನದಲ್ಲಿ ಬರ್ತದಲ್ವ, ಅದು ಮೊದಲು ಲೆಫ್ಟ್ ಇದೆ ನೋಡಿ, ಅದರಲ್ಲಿ ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಅಂತ, ಮೊದಲು ಲೆಫ್ಟು ಆಮೇಲೆ ರೈಟು ಅಂತ. ಅದು ಯುದ್ಧಕ್ಕೆ ಬೇಕಾಗುವಂಥದ್ದು ಅದು ಅಲ್ಲಿ ಅಂತ. ಎಲ್ಲಿಂದ ಬಂತು ಅಂದರೆ ಹನುಮಂತನಿಂದ ಬಂತು ಅಂತ. ಎಡಗಾಲ ಮೊದಲಿಟ್ಟ ಲಂಕೆಯಲ್ಲಿ, ಆಮೇಲೆ ಬರಗಾಲ ಹಾಕಿದ್ರಿಂದ ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಅಲ್ಲಿಂದ ಬಂತದ್ದು ಅಂತ ಶಾಸ್ತ್ರಗಳು ಹಾಗೆ ಹೇಳ್ತವೆ ಅಂತ. ನೀ ಅದಕ್ಕೆ ಹೋಗುವಾಗ ಎಡಗಾಲ ಮುಂದೆ ಅಂತ, ಆ ಕಾರ್ಯಕ್ಕೆ ಹೋಗುವಾಗ ಅಂತ ಅಲ್ಲಿ ಅಂತ. ಹಾಗೆ ಅಂದರೆ ಯಾವುದೋ ಕೆಲವು ಕಾರ್ಯಕ್ಕೆ ಕೆಲವು ಸಂಗತಿಗಳು ಬೇಕಾಗ್ತದೆ ಅಲ್ಲಿ ಅಂತ. ಹಾಗೆ ವಸಿಷ್ಠರು ಇದ್ದರೂ ಕೂಡ ವಿಶಿಷ್ಟಂಗರು ಬೇಕು ಅಂತ ಅವ್ರು ಹೇಳ್ತಾರೆ. ಯಥಾಸ ದೇವಪ್ರವರ ಕಥಾಯಾಮ ಏವಂ ಅಬ್ರವೀತ್. ಆ ದೇವಪ್ರವರ ಕಥೆಯಲ್ಲಿ ಹೀಗೆ ಹೇಳಿದ್ರಂತೆ ಸನತ್ ಕುಮಾರರು, ಇಕ್ಷ್ವಾಕೂಣಾಂ ಕುಲೇ ಜಾತೋ ಭವಿಷ್ಯತ್ ಸುಧಾರ್ಮಿಕ. ಯಾರು ದಶರಥ, ಇಕ್ಷ್ವಾಕೂಣ ಇಕ್ಷ್ವಾಕು ವಂಶದಲ್ಲಿ ಭವಿಷ್ಯತೆ ಅಂತ ಮುಂದೆ ಹುಟ್ಟಲಿಕ್ಕಿದ್ದಾನೆ ಅಂತ ಹೇಳಿದರು ಯಾರು, ಈ ಸನತ್ ಕುಮಾರರು. ಅವ್ರಿಗೆ ಯಾಕೆ ಅವತ್ತು ಇದ್ದಕ್ಕೆಲ್ಲ ನೆನಪಾಯ್ತು, ಇಲ್ಲಿ ಬಂದು ಮುಟ್ಟಿದೆ ವಿಷಯ ಕೊನೆಗೆ, ಆ ಯುಗದಿಂದ ಈ ಯುಗಕ್ಕೆ ಅಂತ. ಹಾಗೆ ಕನ್ಯಾಚಾಸ್ಯ ಮಹಾಭಾಗ ಶಾಂತಾನಾಮ ಭವಿಷ್ಯತಿ ಅಂತೆಲ್ಲ ಹೇಳಿ ಅದೆಲ್ಲ ಕಥೆ ಹೇಳಿ ಕೊನೆಗೆ ದಶರಥ ಹೋಗಿ ಕೇಳಿದಾಗ ಅವನು ಬಂದು ಆ ಯಜ್ಞವನ್ನು ಮಾಡಿ ಪುತ್ರಾಶ್ಚಾಸ್ಯ ಭವಿಷ್ಯಂತಿ ನಾಲ್ಕು ಅಂತ ಆ ಸಂಖ್ಯೆ ಬೇರೆ ಹೇಳಿದಾರೆ ಅವರು ಆಗಲೇ ಸನತ್ ಕುಮಾರರು. ಚತ್ವಾರ ಅಮಿತ ವಿಕ್ರಮಾಹ, ಅಮಿತ ವಿಕ್ರಮರಾದ ಅಸದೃಶ ಪರಾಕ್ರಮಶಾಲಿಗಳಾದ ನಾಲ್ವರು ಮಕ್ಕಳಾಗ್ತಾರೆ. ಹೀಗೆಲ್ಲ ಆಗಿ ವಂಶ ಪ್ರತಿಷ್ಠಾನಕರಾಹ, ಈ ವಂಶವನ್ನು ಅವರು ಮುಂದುವರಿಸ್ತಾರೆ ರಘುವಂಶವನ್ನು. ಸರ್ವಲೋಕೇಶು ವಿಶ್ರುತಾಹ, ಸರ್ವ ಲೋಕಗಳಲ್ಲಿ ಪ್ರಸಿದ್ಧರಾಗ್ತಾರೆ. ಹಾಗಾಗಿ ಸುಮಂತ್ರ ಹೇಳ್ತಾನೆ ದಶರಥನಿಗೆ, ಸತ್ವಂ ಪುರುಷ ಶಾರ್ದೂಲ, ಪ್ರಭುಗಳೇ ತಾವೇ ಸ್ವತಃ ಹೋಗಬೇಕಲ್ಲಿಗೆ, ತಮ್ಮ ಆನೆಯ ಸುಸತ್ಕೃತಂ, ಋಷಿಶೃಂಗರನ್ನ ಸನ್ಮಾನ ಮಾಡಿ ಕರ್ಕೊಂಡು ಬರಬೇಕು. ಸ್ವಯಮೇವ ಮಹಾರಾಜ ಗತ್ವಾ ಸಬಲ ವಾಹನ, ಸೇನಾ ಸಹಿತನಾಗಿ, ಯುದ್ಧಕ್ಕಲ್ಲ ಗೌರವಾರ್ಥವಾಗಿ ಅಂತ, ಋಷಿಶೃಂಗರ ಗೌರವಾರ್ಥವಾಗಿ ಅಯೋಧ್ಯೆಯಿಂದ ಸೇನಾ ಸಹಿತನಾಗಿ ಅಂಗರಾಜ್ಯಕ್ಕೆ ಹೋಗಿ ಅಲ್ಲಿ ಏಳೆಂಟು ದಿನ ಉಳ್ಕೊಂಡು ದಶರಥ ಮಾಡ್ತಾನೆ ಹೀಗೆ ಅದನ್ನು, ಅವನದನ್ನು ಇದೇ ಥರ ಮಾಡ್ತಾನೆ ಅವನದನ್ನು ಅಂತ ಕರ್ಕೊಂಡು ಬರಬೇಕು ಅಂತ. ದಶರಥ ಅದನ್ನು ಒಪ್ಪಿ ಹೋಗಿ ವಸಿಷ್ಠರಲ್ಲಿ ಪ್ರಸ್ತಾಪ ಮಾಡಿ ವಿಷಯವನ್ನು, ಹೀಗಂತಾನೆ ನಮ್ಮ ಸುಮಂತ್ರ ಅಡ್ಡಿಲ್ವಾ ಅಂತ ಕೇಳಿ ಅವರು ಒಪ್ಪಬೇಕು ಅದಕ್ಕೂ ಅಂತ. ಅವರು ಅದೇ ಅದನ್ನು ಹೇಳಿದ್ದು ನಮಗೆ, ಅನುಮಾನ್ಯ ವಸಿಷ್ಠಂಚ, ವಸಿಷ್ಠರು ಒಪ್ಪಿಗೆ ತಗೊಂಡು ಅಂತ. ಹಾಗೆ ವಸಿಷ್ಠರು ಅಂದರೆ ಅದನ್ನ ಹೇಳೂ ಇಲ್ಲ, ಅದು ಅವ್ರ ಥರ ಮಾಡಿಸ್ಕೋಬೇಕಾರೆ ಅಂತ ಹೇಳೂ ಇಲ್ಲ ಅವರು, ಅಥವಾ ಆಯಿತು
ಅಂತೂ ಹೇಳಲಿಲ್ಲ, ಸರಿ ಇದೆ ಅಂತ ಕರ್ಕೊಂಡು ಬರೋಣ ಅವ್ರನ್ನ ಅಂತ ಸಂತೋಷವಾಗಿ ಹೇಳ್ತಾರೆ ಅವರು ಅಂತ. ಹಾಗೆ ಸಾಂತಃಪುರ ಅಂತಃಪುರ ಸಹಿತನಾಗಿ, ಸಹಾಮಾತ್ಯ ಅಮಾತ್ಯ ಸಹಿತನಾಗಿ, ಸೇನಾ ಸಹಿತನಾಗಿ ಪ್ರಜೆಯು ಅವನು ಹೋಗ್ತಾನೆ ದಶರಥ ಅಲ್ಲಿಗೆ. ಎಲ್ಲಿಗೆ ಅಂದರೆ ಅಂಗರಾಜ್ಯಕ್ಕೆ ಅಂತ. ವನಗಳನ್ನು ನದಿಗಳನ್ನು ದಾಟಿ ಅಲ್ಲಿಗೆ ಹೋಗಿ ತಲುಪಿದ ಅಂಗರಾಜ್ಯಕ್ಕೆ ಅಂತ. ಹೋಗಿ ಅಲ್ಲಿ ನೋಡಿದಾಗ ರೋಮಪಾದ ಸಮೀಪಗಂ, ರೋಮಪಾದನ ಸಮೀಪದಲ್ಲಿ ಶೋಭಿಸುವ ಮುನಿಪುಂಗವರನ್ನು ಕಂಡ ಅಂತ, ಋಷ್ಯಶೃಂಗರನ್ನು ಕಂಡ ಅಂತ ರಾಮಾಯಣ ವರ್ಣನೆ ಮಾಡ್ತದೆ. ಅಂದರೆ ಅದಿನ್ನೂ ಭಾಳ ದಿನ ಆಗಿಲ್ಲ ಅಂತ ಅವನು ವಿಭಾಂಡಕರು ಹೇಳಿ ಹೋಗಿದ್ದರಲ್ಲ, ಮಕ್ಕಳು ಹುಟ್ಟಿದ ಮೇಲೆ ಈ ರಾಜನಿಗೆ ಇನ್ನೇನೇನಾಗಬೇಕು ಅದೆಲ್ಲ ಮಾಡಿ ಬಾ, ಆ ವಾಕ್ಯ ನಿಮಗೆ ನೆನಪಿಸ್ತೇವೆ ನಿನ್ನೆ ಹೇಳಿದ ವಾಕ್ಯವನ್ನು ಅಂತ. ಒಂದು ಮಗ ಹುಟ್ಟಿದ ಮೇಲೆ ಬಂದುಬಿಡು ಅಂತನಲಿಲ್ಲ ಅಂತ, ಇನ್ನೊಂದು ವಾಕ್ಯ ಇದೆ ಅಲ್ಲಿ ಅಂತ. ರಾಜ ಏನೇನು ಅಪೇಕ್ಷೆ ಪಡ್ತಾನೋ ಮಾಡಿ ಬಾ ಅದನ್ನು ಅಂತ ಅದಕ್ಕೆ ಹೇಳೋದು ಅಂತ. ಆ ವಾಕ್ಯಗಳಿಗೆ ಎಷ್ಟು ಆಳದ ಅರ್ಥಗಳಿರ್ತವೆ ಅಂತ. ಹಾಗಾಗಿ ದದರ್ಶಾದು ದೀಪ್ಯಮಾನ ವಿವಾಹನಲಂ, ರೋಮಪಾದನ ಹತ್ತಿರದಲ್ಲಿ ಯಜ್ಞೇಶ್ವರ ಪ್ರಜ್ವಲಿಸ್ತಾ ಇರುವಂತೆ ಇತ್ತು ದೃಶ್ಯದು, ಋಷ್ಯಶೃಂಗರ ತೇಜಸ್ಸು ಆಗಿತ್ತು ಅಂತ. ಇಬ್ಬರಿಗೂ ಸ್ನೇಹ ತುಂಬ ಇತ್ತು, ರೋಮಪಾದನಿಗೂ ದಶರಥನಿಗೂ, ಇಬ್ಬರು ಭಾಳ ಭಾಳ ಪ್ರೀತಿ ಮಾಡಿಕೊಂಡ್ರು ಒಬ್ರಿಗೊಬ್ರು. ಇವನು ವಿಷಯ ಪ್ರಸ್ತಾಪ ಮಾಡಲಿಲ್ಲ ದಶರಥ, ಸಪ್ತಾಷ್ಟ ದಿವಸ ಅನ್ ರಾಜ, ಏಳೆಂಟು ದಿನ ಉಳ್ಕೊಂಡು ಏಳೆಂಟು ದಿನ ಎಲ್ಲ ವಾತಾವರಣ ನೋಡಿಕೊಂಡು. ಅಂದರೆ ಅವನಿಗೆ ಎಷ್ಟು ಮುಖ್ಯವಾದದ್ದು ಅಂದರೆ ಆ ವಿಷಯ, ಅವನು ತುಂಬ ಜವಾಬ್ದಾರಿಯಿಂದ ಪ್ರಸ್ತಾಪ ಮಾಡ್ತಾನೆ. ಹೋಗಿ ಹಿಡಿದು ಕೂಡಲೇ ಮೊದಲು ಗಬಗಬ ಅಂತ ಹೇಳಿಬಿಡಲಿಲ್ಲ ಅದನ್ನು ಅಂತ, ಏಳೆಂಟು ದಿನ ಕಾದು ಏಳೆಂಟು ದಿನಗಳ ಬಳಿಕ ರೋಮಪಾದರಲ್ಲಿ ಹೇಳ್ತಾನೆ, ರೋಮಪಾದನಿಗೆ ಹೇಳ್ತಾನೆ ದಶರಥ ಅಂತ. ಶಾಂತ ತವ ಸುತ ರಾಜನ್ ಸಹ ಭರ್ತೃ ವಿಶಾಂಪತಿ, ನನ್ನ ಮಗಳು ನಾನೇ ನಿನಗೆ ಕೊಟ್ಟ ಮಗಳು ಶಾಂತ, ಆ ಶಾಂತೆಯ ಪತಿ ಅಥವಾ ಅವನು ಬೇರೆ ಅವನು ಹೇಳಬೇಕಾದ್ರೆ ಬೇರೆ ಥರ ಹೇಳ್ತಾನೆ ದಶರಥ, ಶಾಂತೆ ತನ್ನ ಪತಿಯೊಡನೆ ಬರಲಿ ಅಯೋಧ್ಯೆಗೆ. ಅದನ್ನೆಲ್ಲ ಹೇಳೋಗಿಲ್ಲ, ಯಾಕೆಂದ್ರೆ ದಶರಥನದ್ದು ಮೂಲತಃ ದಶರಥನ ಮಗಳೇ ಅನ್ನೋ ಒಂದು ವಾತಾವರಣ ಇರೋದ್ರಿಂದ. ಶಾಂತ ತವ ಸುತಾರಾಜನ್ ಸಹ ಭರ್ತೃ ವಿಶಾಂಪತಿ ಮದೀಜಂ ನಗರಮ್ಯಾತ್, ನಮ್ಮ ಊರಿಗೆ ನಾನು ಅಯೋಧ್ಯೆಗೆ ಬರಲಿ, ಯಾಕೆಂದರೆ ಕಾರ್ಯಮ್ಯ ಮಹದುದ್ಯತಂ, ದೊಡ್ಡ ಕಾರ್ಯ ಆಗಬೇಕಿದೆ ಅಲ್ಲಿ ಅಂತ ಅಯೋಧ್ಯೆಯಲ್ಲಿ ಅಂತ ಒಪ್ಕೊಂಡಂತೆ ರೋಮಪಾದ ಕೂಡಲೇ. ಒಪ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ, ಯಾಕೆಂದರೆ ಅಖಂಡ ಭೂಮಂಡಲದ ಚಕ್ರವರ್ತಿ ಸೂರ್ಯವಂಶದ ದಶರಥ ಪ್ರಾಣಮಿತ್ರ, ಅವನು ಇಡೀ ಸಪರಿವಾರ ಸೇನಾ ಸಹಿತನಾಗಿ ಬಂದು ಏಳೆಂಟು ದಿನ ಉಳ್ಕೊಂಡು ಒಂದು ಅಪೇಕ್ಷೆ ಮುಂದಿಟ್ಟರೆ ಮುಂದಿಟ್ಟಿದ್ದಾರು ಏನು ಅದು? ನಾನೇ ನಿನಗೆ ಕೊಟ್ಟ ದತ್ತು ಮಗಳು, ಮಗನ ತನ್ನ ಅವಳೆ ಗಂಡನ ಜೊತೆಗೆ ಒಂದು ಸಾರಿ ನಮ್ಮ ಮನೆಗೆ ಬಂದು ಹೋಗಲಿ, ಅಯೋಧ್ಯೆ ಬಂದು ಹೋಗಲಿ ಅಂತ ಹೇಳಿದರೆ ಇಲ್ಲ ಅಂತ ಹೇಳಿದ್ರು ಹೇಗೆ ಹೇಳಿ? ಕಾರ್ಯಂಬಿ ಮಹದುದ್ಯತಂ, ದೊಡ್ಡ ಕೆಲಸ ಇದೆ ಆಗಬೇಕಾಗಿರೋದು ಅಂತ. ಆಗ ರೋಮಪಾದ ಅಳಿಯನಿಗೆ ಹೇಳಿದನಂತೆ, ಋಷ್ಯಶೃಂಗರಿಗೆ ಹೇಳಿದನಂತೆ, ವಿಪ್ರ ಗಚ್ಛತ್ವಂ ಸಹ ಭಾರ್ಯಯ, ಶಾಂತಿಯೊಡನೆ ತಾವು ಅಯೋಧ್ಯೆಗೆ ಚಿತ್ತೈಸಬೇಕು, ನಮ್ಮ ಮಿತ್ರನ ದಶರಥನ ಅಪೇಕ್ಷೆ ಇದೆ. ಈ ಋಷ್ಯಶೃಂಗರು ಇಲ್ಲ ಹೇಳೋ ಹಾಗೂ ಇಲ್ಲ, ಯಾಕೆಂದ್ರೆ ಈ ಸತಿ ಅಪ್ಪನ ಅಪ್ಪಣೆಯೇ ಇದೆ, ಈ ರಾಜ ಏನೇನು ಕೇಳ್ತಾನೋ ಮಾಡಿಕೊಡೋದಲ್ಲ ಅಂತ ಹೇಳ್ಬಿಡ್ತಾನಲ್ಲ, ಹೇಳೇ ಹೋಗಿರೋದು. ನೋಡಿ ನಿಮಗೆ ಆ ಶ್ಲೋಕ ನೆನಪು ಮಾಡ್ತೇವೆ ಪುನಃ, ನಿನ್ನೆ ಶ್ಲೋಕನೇ. ಸ ತತ್ರ ನಿಕ್ಷಿಪ್ಯ ಸುತಂ ಮಹರ್ಷಿ, ತನ್ನ ಮಗನನ್ನು ಅಲ್ಲಿಯೇ ಇರಿಸಿದ ವಿಭಾಂಡಕರು ಉವಾಚ ಹೇಳಿದರು ಏನಂತ, ಜಾತೀಚ ಪುತ್ರಿ ವನಮೇ ವಾವ್ರಜೇತಾ, ನಿನಗೆ ಮಗನಾದ ಮೇಲೆ ನೀನು ವನಕ್ಕೆ ನನ್ನ ಸನ್ನಿಧಿಗೆ ಮರಳಬೇಕು, ನನ್ನ ಮನೆಗೆ ಮರಳಬೇಕು ನೀನು. ಆದರೆ ರಾಜ್ಯ ಪ್ರಿಯಾಣ್ಯಸ್ಯ ಸರ್ವಾಣಿ ಕೃತ್ವ, ಈ ರಾಜನಿಗೆ ಏನು ಬೇಕೋ ಅದೆಲ್ಲವನ್ನು ಮಾಡಿದ ಮೇಲೆ ಅಂತ, ಅವನು ಏನು ಬಯಸ್ತಾನೋ ಏನು ಅಪೇಕ್ಷೆ ಪಡ್ತಾನೋ ಅದು ದೈವ ಆಡಿಸಿದ ಮಾತದು, ಅದು ರಾಮನೇ ಆಡಿಸಿದ ಮಾತದು. ಇಲ್ಲ ಅಂದರೆ ಮಗನಾದ ಮೇಲೆ ಎದ್ದು ಹೊರಡ್ತಿದ್ದ ಅವನಿಗೆ ಋಷ್ಯಶೃಂಗರಿಗೆ ಏನಾಗಬೇಕು ಅಂತ, ಆಗಬೇಕಾದೇನಿಲ್ಲ ಅಂತ. ಹಾಗಾಗಿ ಆ ಮಾತು ನಿಲ್ಲಿಸಿದೆ ಅಲ್ಲಿ ಅಂತ. ರಾಜ ಕಳುಹಿಸಿಕೊಟ್ಟು, ಸಂತೋಷವಾಗಿ ಕಳುಹಿಸಿಕೊಟ್ಟು, ರೋಮಪಾದ ಕಳುಹಿಸಿಕೊಟ್ಟು ಋಷ್ಯಶೃಂಗರು ಪತ್ನಿಯೊಡನೆ ಅಯೋಧ್ಯೆಗೆ ಬರ್ತಾರೆ. ಅಯೋಧ್ಯೆಗೆ ಸೇರುವ ಮೊನ್ನೆಮೇ ಶೀಘ್ರಗಾಮಿಗಳಾದ ದೂತರನ್ನು ಕಳಿಸ್ಕೊಡ್ತಾನೆ, ಅಂದರೆ ತನಗಿಂತ ವೇಗವಾಗಿ ಮುಂದಕ್ಕೆ ಹೋಗಿ ನಗರವನ್ನು ಸಿಂಗರಿಸಲಿಕ್ಕೆ ದೂತರನ್ನು ಕಳಿಸ್ಕೊಡ್ತಾನೆ. ಅಂದರೆ ಎಷ್ಟರ ಮಟ್ಟಿಗೆ ಗೌರವ ಇತ್ತು ನೋಡಿ ಅಂತ. ಪ್ರಜೆಗಳಿಗೆಲ್ಲ ವಾರ್ತೆ ಹೋಗ್ತದೆ, ಋಷ್ಯಶೃಂಗರ ಸಹಿತವಾಗಿ ದಶರಥ ಬರ್ತಾ ಇದ್ದಾನೆ, ಎಷ್ಟು ನಂಬಿಕೆ ನೋಡಿ ಮತ್ತೆ ಅವತ್ತು ಅಂತ. ಆಗ್ತೋ ಇಲ್ಲವೋ ನಗರ ಶೃಂಗಾರ ಮಾಡಿ ಪುತ್ರಕಾಮೇಷ್ಟಿ ಮಾಡಿ ಆಗದೆ ಇದ್ರೆ ಅಂತ ಅಂತ ಅಪನಂಬಿಕೆ ಇಲ್ಲ ಅಂತ. ಇಡೀ ನಗರವನ್ನು ಅಲಂಕಾರ ಮಾಡಲಾಯಿತು. ಋಷ್ಯಶೃಂಗರೊಡನೆ ಪ್ರವೇಶ ಮಾಡ್ತಾನೆ ದಶರಥ ನಗರವನ್ನು. ಶಂಖದುಂದುಬಿ ನಿರ್ಘೋಷದೊಡನೆ ಸ್ವಾಗತ ಆಗ್ತದೆ, ಸಂತೋಷ ಪಡ್ತಾರೆ ಪೌರರು ಋಷ್ಯಶೃಂಗರನ್ನು ಮತ್ತು ಶಾಂತಿಯನ್ನು ನೋಡಿ ಸಂತೋಷ ಪಡ್ತಾರೆ. ಅಂತಃಪುರದಲ್ಲಿ ಋಷ್ಯಶೃಂಗರು ಮತ್ತು ಶಾಂತಿ ಪ್ರವೇಶ ಮಾಡಿದೊಡನೆ ನೋಡಿಯೇ ತನ್ನ ಕೆಲಸ ಆಯಿತು ಅಂತ ಅಂದ್ಕೊಡ್ತಾನೆ ದಶರಥ.
ಹೆಣ್ಮಕ್ಕಳೆಲ್ಲ ಕೌಸಲ್ಯ ಸುಮಿತ್ರೆ ಕೈಕಿ ಅಂತಃಪುರದವರೆಲ್ಲ ಸಂತೋಷಪಟ್ಟರು. ಶಾಂತಿಗೆ ಅಲ್ಲಿ ತುಂಬ ಸತ್ಕಾರಗಳು ನಡೆದು ಹೀಗೆಲ್ಲ ಇದೆ. ಕೊನೆಗೆ ಸುಮಾರು ಕಾಲ ಕಾದು ವಿಶ್ವೇಶ್ವರಂಗುರು ಅಂದರೆ ಬಂದು ಮರುದಿವಸ ಹೋಮ ಶುರು ಮಾಡಿದ್ದೆ ಅನ್ನೋ ತರಹ ಅಲ್ಲ ಅಂತ, ಮತ್ತೆಲ್ಲೋ ಹೋಗಿದ್ದೆ ಆಮೇಲೆ ಅಂತ ಆ ಥರ ಅಲ್ಲ ಅಂತ, ಈಗಿನ ವ್ಯವಸ್ಥೆ ಆಗಿಬಿಟ್ಟಿದೆ ಅಂತ. ಈಗ ಬೇಗ ಬೇಗ ನಿಮ್ಮ ಇದು ಮದುವೆ ಮುಗಿಬೇಕು ಈಗ ಅಂತ ಯಾಕೆ ಏನು ಶ್ರಾದ್ದಕ್ಕೆ ಹೋಗಿದ್ದು ಒಂದು ಆ ಥರದ ವ್ಯವಸ್ಥೆ ಅಲ್ಲ ಇದು ಅಂತ ಅಲ್ಲಿ ಅಂತ. ಎಷ್ಟೋ ಕಾಲ ಕಳೆದ ಮೇಲೆ ಅಲ್ಲಿ ಹೋಗಿ ಉಳಿದು ಎಲ್ಲಿ ಇಡೀ ಅಂದರೆ ಖಗೋಲ ಭೂಗೋಲಗಳಲ್ಲಿ ಬೇಕಾದ ವಾತಾವರಣವನ್ನು ನಿರೀಕ್ಷೆ ಮಾಡಿ ಅದರ ಬಳಿಕ ಅಶ್ವಮೇಧವನ್ನು ಋಷಿಶೃಂಗರು ಮತ್ತು ವಸಿಷ್ಠರು ಮತ್ತು ಋಷಿಶೃಂಗರು ಸೇರಿ ನಡೆಸ್ತಾರೆ. ಅದರ ಬಳಿಕ ಅದಾಗಿ ಒಂದು ವರ್ಷದ ಅದೇ ಅದು ಸಾಕಷ್ಟು ಸಮಯ ಕಳೆದೋಗಿದೆ ಏತನ ಮಧ್ಯೆ ಅಂತ. ಒಂದು ವರ್ಷ ಕಳೆದು ಕುದುರೆ ಬಿಡೋದು, ಮತ್ತೊಂದು ವರ್ಷ ಕಳೆದು ಅಶ್ವಮೇಧ ಮಾಡ್ತಾರೆ. ಅದರ ಬಳಿಕ ಅಶ್ವಮೇಧದ ಕೊನೆಯಲ್ಲಿ ಪುತ್ರಕಾಮೇಷ್ಠಿಯನ್ನು ಮಾಡ್ತಾರೆ. ಅಲ್ಲಿ ಅಶ್ವಮೇಧ ಮುಗಿದ ಮೇಲೆ ಋಷಿಶೃಂಗರ ಹೇಳೋದು ಅಂತ, ಋಷಿಶೃಂಗಂ ಪರಸ್ಕೃತ್ಯ ಕರ್ಮಚಕ್ರ ದ್ವಿಜರ್ಷಭಾಹ ಅಶ್ವಮೇಧಿ ಮಹಾಯಜ್ಞಿ ರಾಜ್ಞಸ್ತಸ್ಯ ಮಹಾತ್ಮನಃ. ಅವರನ್ನೇ ಮುಂದಿಟ್ಟುಕೊಂಡು ಅಶ್ವಮೇಧ ಯಜ್ಞ ನಡೀತು. ಆಮೇಲೆ ಅಶ್ವಮೇಧ ಯಜ್ಞ ಪೂರ್ಣವಾದ ಮೇಲೆ ದಶರಥ ಈಗ ಕೇಳ್ತಾನೆ ಋಷಿಶೃಂಗರನ್ನು, ಮಕ್ಕಳಾಗುವುದಕ್ಕೆ ಏನಾದರೂ ಮಾಡಿ, ಸಂತಾನಕ್ಕೋಸ್ಕರ ಏನಾದರೂ ಮಾಡಿ ಅಂತ ಕೇಳಿದಾಗ ಮೇಧಾವೀತ ತಥೋ ಧ್ಯಾತ್ವ ಧ್ಯಾನದಲ್ಲಿ ಮುಳುಗಿದ ಋಷಿಶೃಂಗರು ಅಂತ, ಲಬ್ಧ ಸಮಜ್ಞ ಅಂತ. ಎಷ್ಟು ಕೊಂಚ ಹತ್ತು ಬಳಿಕ ಎಚ್ಚರ ಆದ ಮೇಲೆ ಅಂತ ಒಂದು ಮತ್ತೆ ಬಾಹ್ಯ ಪ್ರಜ್ಞೆಗೆ ಬಂದು ಅಂತ. ಎಲ್ಲೋಗಿದ್ರ ರಾಮನನ್ನು ಕೇಳ್ಕೊಂಬರೋಕೆ ಹೋಗಿರ್ಬೋದು ಬಹುಶಃ, ನೀನು ಬರೋಕೆ ಏನು ಮಾಡಬೇಕು ಅಂತ ಕೇಳ್ಕೊಂಬರೋಕೆ ಹೋಗಿರ್ಬೋದು ಬಹುಶಃ ಅಂತ. ಹಾಗಾಗಿ ಅದೆಷ್ಟೋ ಹೊತ್ತು ಮೈಮರೆತ ಋಷಿಶೃಂಗರು ಕಣ್ತಾ ಇರೋದು ಲಬ್ಧ ಸಮಜ್ಞ ವೇದಜ್ಞೋ ನೃಪಮಬ್ರವೀತ್. ವೇದ ವೇದಾಂಗಗಳ ಪಾರಂಗತರು ಋಷಿಶೃಂಗರು ರಾಜನಿಗೆ ಹೇಳಿದರು ಏನಂದರೆ, ಇಷ್ಟಿನ್ ದೇಹಂಕರಿಷ್ಯಾಮಿ ಪುತ್ರೀಯಾಂ ಪುತ್ರಕಾರಣಾತ್, ನಿನಗೆ ಮಕ್ಕಳಾಗುವ ಸಲುವಾಗಿ ಪುತ್ರಕಾಮ್ಯಷ್ಟಿಯನ್ನು ನಾನು ನಡೆಸಿಕೊಡ್ತೇನೆ. ಅಥರ್ವ ಶಿರಸಿ ಪ್ರೋಕ್ತೈರ್ ಮಂತ್ರೈ ಸಿದ್ಧಾಂ ವಿಧಾನತಃ. ಅಥರ್ವ ವೇದದ ಕೊನೆಯ ಭಾಗದಲ್ಲಿ, ಅಥರ್ವ ಶಿರಸಿ ಅಂದರೆ ಹಾಗೆ ಅಂತ, ಅಥರ್ವ ವೇದದ ಕೊಟ್ಟ ಕೊನೆಯ ಭಾಗ ಅಂತ. ಅಲ್ಲಿ ಅಲ್ಲಿ ಮಂತ್ರಗಳಿದೆ ಮತ್ತು ವಿಧಾನ ಇದೆ ಅಂತ, ಈ ಈ ಯಾಗದ್ದು ಅಂತ, ಪುತ್ರಕಾಮೇಷ್ಠಿ ಯಾಗದ್ದು ಅಂತ. ಅದರ ಮೂಲಕವಾಗಿ ಪುತ್ರಕಾಮೇಷ್ಠಿಯನ್ನು ಮಾಡ್ತೇನೆ, ಮಾಡಿ ನಿನಗೆ ಅದರ ಮೂಲಕವಾಗಿ ಸಂತಾನವನ್ನು ಮಾಡಿಸಿಕೊಡ್ತೇನೆ ಅಂತ ಹೇಳ್ತಾರೆ. ನೀವು ಕೇಳ್ಬೋದು ಇದೆಲ್ಲ ಯಾವಾಗ ಕಲ್ತಿದ್ರು ಅವರು ಅಂತ, ಬ್ರಹ್ಮಚಾರಿಯಾಗಿ ಬಂದಿದ್ದಲ್ಲ ಅಲ್ಲಿಂದ, ಇದೆಲ್ಲ ಯಾವಾಗ ಕಲ್ತಿದ್ದು ಅಂತ. ಕಲಿಬೇಕು ಅಂತಲೇ ಇಲ್ಲ ಅಂತ, ಇದನ್ನೆಲ್ಲ ಕಲಿಬೇಕು ಅಂತಲೇ ಇಲ್ಲ ಅಂತ. ಇದು ಅವರಿಗೆ ಸಹಜ ಅಂತ, ಅದು ಬೈ ಡಿಫಾಲ್ಟ್ ಹುಟ್ಟಬೇಕಾದ್ರೆ ಇದೆ ಅಂತ ಅಂದ್ಕೊಳ್ಳಿ ನೀವು ಅಂತ. ಕೆಲವು ಈಗ ಅದರಲ್ಲಿ ಮೊದಲೇ ಇದೆ ಅಂತ, ನೀವು ಹೊಸ್ದಾಗಿ ಹಾಕಬೇಕಾಗಿಲ್ಲ ಅಂತ ಹೇಳ್ತಾರಲ್ಲ, ಕಂಪ್ಯೂಟರ್ಗಳೆಲ್ಲ ಅಥವಾ ಫೋನ್ಗಳೆಲ್ಲ ಹೇಳ್ತಾರಲ್ಲ ಅಂತ, ಮೊದಲೇ ಫ್ಯಾಕ್ಟ್ರಿಯಿಂದ ತರಬೇಕಾದ್ರೆ ಬಂದಿದೆ ಅದು ಅಂತ ಅನ್ನೋ ಥರ. ಸಹಜವಾಗಿ ವೇದ ವೇದಾಂಗಗಳು ಅಂಥದ್ದೆಲ್ಲ ಅವರಲ್ಲಿ ಇದೆ. ಋಷಿಶೃಂಗರಲ್ಲಿ ಅವರು ಯಜ್ಞವನ್ನು ಮಾಡಿ ಯಜ್ಞದ ಫಲವಾಗಿ ಪಾಯಸದ ರೂಪದಲ್ಲಿ ರಾಮನನ್ನು ಪಡ್ಕೊಂಡು ಅವರು ದಶರಥನಿಗೆ ಕೊಡ್ತಾರೆ. ಹಾಗಾಗಿ ಇಷ್ಟು ದೀರ್ಘ ಇದೆ ಅದು ಅಂತಂದರೆ, ಬ್ರಹ್ಮಚರ್ಯಕ್ಕೆ ರಾಮನವರೆಗೆ ಫಲ ಇದೆ ಅಂತ. ಬ್ರಹ್ಮಚರ್ಯದ ಫಲ ಎಲ್ಲಿವರೆಗಿದೆ ಅಂದರೆ, ಬರೇ ಮಳೆ ಬರೆಸೋದು ಮಾತ್ರ ಅಲ್ಲ, ಮಳೆಗೂ ರಾಮನಿಗೂ ತುಂಬ ಸಾಮ್ಯ ಇದೆ. ಭೋಜರಾಜ ವರ್ಣನೆ ಮಾಡಿದ್ದಾರೆ ನೋಡಿ, ಸಂತಾಪಘ್ನಂ ಸಕಲ ಜಗತಾಂ ಶಾರ್ಗ ಚಾಪಾಭಿರಾಮಂ ಲಕ್ಷ್ಮೀ ವಿದ್ಯುಲ್ಲಸಿತ ಮತಸೀ ಗುಚ್ಛ ಸಚ್ಚಾಯಕಾಯಂ ವೈಕುಂಠಾಖ್ಯಂ ಮುನಿಜನ ಮನಶ್ಚಾತಕಾನಾಂ ಶರಣ್ಯಂ ಕಾರುಣ್ಯಾಪಂ ತದಶ ಪರಿಷತ್ ಕಾಲಮೇಘಂ ದದರ್ಶ. ಕಾಲಮೇಘದಂತೆ ರಾಮ ಅಂತ ಅಂದರೆ, ಕಾಲಮೇಘ ಅಂದರೆ ಮಳೆ ಬರೋ ಮೋಡ, ಕಪ್ಪು ಮೋಡ ಇರ್ತದಲ್ಲ, ಬಿಳಿ ಮೋಡ ಸುಮ್ಮನೆ ಆಡಂಬರ ಅಷ್ಟೇ, ಅದು ಅದನ್ನು ಪೌಡ್ರ್ ಹಚ್ಕೊಂಬಂದು ಮಾತ್ರ ಅದು ಆಗೋಯ್ತು ಅಂತೇನು, ಅದು ಮಳೆ ಕೊಡೋದಿಲ್ಲ ಅದೇನು, ಸುಮ್ಮನೆ ಪ್ರಯೋಜನ ಇಲ್ಲ ಅಂತ, ಬರೀ ಬೆಡಗು ಬಿನ್ನಣ್ಣ ಮಾತ್ರ ಅಂತ, ಮಳೆ ಕೊಡೋದು ಯಾವಾಗಲೂ ಕರಿ ಮೋಡವೆ ಅಂತ, ಹಾಗಾಗಿ ಕಪ್ಪು ಕಪ್ಪು ಅಂತ ಹಳಿಯೋ ಹಾಗಿಲ್ಲ ಅಂತ ಏನಂತ. ಆ ಕಾಲಮೇಘ ಕಾರ್ಮೋಡ, ರಾಮನೆಂಬ ಕಾರ್ಮೋಡ ಅಂತ. ಅಲ್ಲಿ ಮಿಂಚು ಯಾವುದು ಅಂದರೆ, ಸೀತೆಯೇ ಮಿಂಚು ಅಂತ, ಸೀತಾಲಕ್ಷ್ಮಿ ಅವಳೇ ಮಿಂಚು ಅಲ್ಲಿ. ಕರುಣೆಯೇ ಜಲ ಅಂತ, ಮೋಡದಲ್ಲಿ ನೀರು ಇರ್ತದಲ್ವಾ, ಮೋಡದಲ್ಲಿ ಮಿಂಚು ಇರ್ತದೆ ಲಕ್ಷ್ಮಿ, ಅದು ಸೀತೆ ಸೀತಾಲಕ್ಷ್ಮಿಯೇ ಮಿಂಚು. ನೀರು ಇರ್ತದೆ, ನೀರು ಯಾವುದು ಅಂದರೆ ಕರುಣೆಯೇ ಜಲ ಅಂತ, ಕರುಣಾ ಜಲ ಕರುಣಾ ವರುಣಾಲಯ ಅವನು ರಾಮ ಅಂತ. ಹಾಗೆ ಮೇಘ ತಾಪವನ್ನು ಹರಣ ಮಾಡಬೇಕು, ನಮ್ಮ ತಾಪವನ್ನು ದೂರ ಮಾಡಬೇಕು, ಭೂಮಿಯ ತಾಪ ಇದು ತಾಪತ್ರಯವನ್ನೇ ದೂರ ಮಾಡ್ತಕ್ಕಂಥ ಮೋಡ ಅದು. ಸಂತಾಪಘ್ನಂ ಸಕಲ ಜಗತಾಂ ಶಾರ್ಗಚಾಪಾಭಿರಾಮಂ ಲಕ್ಷ್ಮೀ ವಿದ್ಯುಲ್ಲಸಿತಂ ಅತಸೀ ಗುಚ್ಛ ಸಚ್ಛಾಯ ಕಾಯಂ ವೈಕುಂಠಾಖ್ಯಂ. ಚಾತಕ ಪಕ್ಷಿಗಳಿಗೆಲ್ಲ ಮೋಡ ಅಂದರೆ ಬಹಳ ಪ್ರೀತಿ, ಮಳೆ ಬರೆಸೋ ಮೋಡ ಅಂತಂದರೆ. ಇಲ್ಲಿ ಯಾರಪ್ಪ ಚಾತಕ ಪಕ್ಷಿಗಳು ಅಂದರೆ, ಮುನಿ ಜನರ ಮನಸ್ಸೇ ಚಾತಕ ಅಂತ, ಅದು ಕಾಯ್ತಾ ಇದೆ ಅಂತ, ಈ ಮೋಡದ ಮಳೆಯ ರೂಪದ ಆಗಮನಕ್ಕೆ ಕಾಯ್ತಾ ಇದೆ ಅಂತ. ಆಗ ಬಂದ, ದರಗಿಳಿದು ಬಂದ. ಹಾಗೆ ಅಲ್ಲೂ ಮಳೆ ಬರೆಸಿದ್ದೆ ಋಷಿಶೃಂಗರು ಅಂಗರಾಜ್ಯದಲ್ಲೂ, ಇಲ್ಲೂ ಕೂಡ
ಅಂಗರಾಜ್ಯದಲ್ಲೂ ಮಳೆ ಬರೆಸಿದರು, ಅಂತರಂಗ ರಾಜ್ಯದಲ್ಲೂ ಮಳೆ ಬರೆಸಿದರು. ಈ ಮಳೆ ಯಾವುದು ಅಂದರೆ ರಾಮಾವತಾರವೆಂಬ ಮಳೆ. ಇಳಿದು ಬರ್ತಾನೆ ಅವನು, ಅಲ್ಲಿಂದ ಇಳಿದು ಇಳಿದು ಬರ್ತಾನೆ. ಬಂದಾಗ ಮಳೆ ಬಂದಾಗ ಭೂಮಿಯಲ್ಲಿ ತಂಪು ಅನ್ನೋ ಹಾಗೆ, ರಾಮ ಬಂದಾಗ ಭೂಮಿಯಲ್ಲಿ ತಂಪು. ಮಳೆ ಬಂದಾಗ ಕೊಳ ಹೋಯಿತು ಅಂದ ಹಾಗೆ, ಮಳೆ ಬಂದಾಗ ರಾವಣ ಹೋದ, ರಾಮ ಬಂದಾಗ ರಾವಣ ಹೋದ. ದುಷ್ಟ ರಾಕ್ಷಸರೆಲ್ಲ ಸಂಹಾರ ಆಯಿತು, ಭೂಮಿ ಶುದ್ಧ ಆಯಿತು. ಮಳೆ ಬಂದಾಗ ಬೀಜಗಳೆಲ್ಲ ಚಿಗುರುತ್ತವೆ, ಹೆಸರು. ರಾಮ ಬಂದಾಗ ಎಲ್ಲ ಸಾತ್ವಿಕ ಶಕ್ತಿಗಳೆಲ್ಲ ಚಿಗುರಿದವು, ಅರಳಿದವು, ಬೆಳೆದು ಭೂಮಿ ಹೆಸರಾಯಿತು, ಪ್ರಪಂಚವೆಲ್ಲ ಹೆಸರಾಯಿತು. ಹಾಗಾಗಿ ಅಂತಹ ಮಳೆಯನ್ನು ಬೆರೆಸಿದರು ಶಿಶೃಂಗರು. ಅದಕ್ಕೆ ಮೂಲಭೂತವಾದ ಶಕ್ತಿ ಅವರದ್ದು ಯಾವುದಂದರೆ ಬಲ ಬೇಕಲ್ವ, ಅದೇ ಬ್ರಹ್ಮಚರ್ಯ ಪ್ರತಿಷ್ಠಾಯಾಮ್ ವೀರ್ಯಲಾಭ. ಬಲ ಬರುತ್ತದೆ ಬ್ರಹ್ಮಚರ್ಯದಿಂದ. ಬಲ ಯಾವುದಂದರೆ ಈ ಬ್ರಹ್ಮಚರ್ಯದ ಬಲವೇ ಮಳೆಯನ್ನು ಭೂಮಿಗಿಳಿಸಿದ್ದು. ಇಂದ್ರ ಹೆದರಿ ಮಳೆ ಸುರಿಸಿದಂತೆ, ಇನ್ನು ಅವ್ರು ಹೋದಾಗ ನಾನು ಮಳೆ ಸುರುತ್ತೇ ಇದ್ರೆ ನಾನೇ ಕೆಳಗೆ ಬರಬೇಕಾಗ್ತದೆ ಅಂತ, ಅದ್ರ ಬದಲು ಮಳೆ ಕೆಳಗೆ ಹೋಗೋದು ಒಳ್ಳೆಯದು ಅಂತ ಮಳೆ ಬರೆಸಿದ ಇಂದ್ರ ಅಂತ. ಹೆದರಿ ಮಳೆ ಬರೆಸಿದ ಅಂತಲೇ ಇದೆ ಅಲ್ಲಿ ಮಹಾಭಾರತದಲ್ಲಿ. ಹಾಗೆ ರಾಮನಂತ ರಾಮನನ್ನು ಕೂಡ ಋಷ್ಯಶೃಂಗರು ಬಂದು ಕರೆದಿದ್ದಾರೆ, ಸರಿಯಲ್ಲ ನಾವು ಹೋಗ್ಬೇಕಿನ್ನು ಅನ್ನೋ ಹಾಗೆ ರಾಮನನ್ನು ಕರ್ಕೊಂಡು ಬಂದಂಥ ಮಹಾಮಹಿಮ. ಅದನ್ನು ನೋಡಿದಾಗ ನಮಗೆ ಗಾಂಭೀರ್ಯ ಅರ್ಥ ಆಗ್ತದೆ. ಈಗ ನಮ್ಮ ಆ ಋಷ್ಯಶೃಂಗರ ಆ ಪ್ರಕರಣವನ್ನು ನಾವು ತಮಾಷೆ ಮಾಡೋದು ತಪ್ತದೆ ಅಂತ, ನಾವು ಅಂದರೆ ತಮಾಷೆ ದಾಟಲ್ಲಿ ಮಾತಾಡೋದು ತಪ್ತದೆ, ಮಾಡಬಾರ್ದು ಆ ಕೆಲಸನ. ಯಾಕೆಂದರೆ ಅಷ್ಟು ದೊಡ್ಡವರು ಅವರು, ಒಂದು ವೇಳೆ ಕ್ಷಣ ಚಲಿಸದಂತೆ ನಮಗೆ ಕಂಡರೂ ಕೂಡ ಅದಕ್ಕೆ ಇಂತಹ ದೊಡ್ಡ ಕಾರಣ ಇರ್ಬೋದು ಅಂತ ಇರ್ತದೆ ಅಂತ. ಅದು ಚಲಿಸಿದ್ದಲ್ಲ ಅದಂತ, ಅವರೊಳಗಿನ ಕರುಣೆ ಚಲಿಸಿದ್ದದಂತ, ಅದಕ್ಕೆ ಯಾವುದೋ ನೆಪ ಅಂತ, ಒಂದು ಚಿಕ್ಕ ನೆಪ ಅಷ್ಟೇ ಅಂತ, ಬೇರೆ ಏನೂ ಅಲ್ಲ ಅದಂತ. ಹಾಗಾಗಿ ಅಂತಹ ಋಷ್ಯಶೃಂಗರು ಬ್ರಹ್ಮಚರ್ಯಕ್ಕೆ ಬಹುದೊಡ್ಡ ಉದಾಹರಣೆ. ಹರೇರಾಮ್.